Let's solve one problem for residential building electrical wiring. ಈಗ ಒಂದು ರೆಸಿಡೆನ್ಷಿಯಲ್ ಬಿಲ್ಡಿಂಗ್ದು ಎಲೆಕ್ಟ್ರಿಕಲ್ ವೈರಿಂಗ್ ಪ್ರಾಬ್ಲಮ್ ಸಾಲ್ವ್ ಮಾಡೋಣ. ಈ ಪ್ರಶ್ನೆಯಲ್ಲಿ 20 ಮಾರ್ಕ್ಸಿಗೆ ಕೇಳಿದ್ದಾರೆ. ಯೂಶಲಿ ಇದು 25 ಮಾರ್ಕ್ಸಿಗೆ ಕೇಳ್ತಾರೆ. ಓಕೆ, ಕ್ವಶನ್ ಏನಿದೆ, ದ ಅಕಂಪನಿಂಗ್ ಸ್ಕೆಚ್ ಶೋಸ್ ದ ಪ್ಲ್ಯಾನ್ ಆಫ್ ಎ ಹೋಮ್. ಇಟ್ ಈಸ್ ಟು ಬಿ ವೈರ್ಡ್ ಇನ್ ಸರ್ಫೇಸ್ ಕಾಂಡ್ಯೂಟ್ ಸಿಸ್ಟಮ್. ಸರ್ಫೇಸ್ ಕಾಂಡ್ಯೂಟ್ ಸಿಸ್ಟಮ್ ಅಂತ ಕೇಳಿದ್ದಾರೆ. ಆ್ಯಸ್ ಅನ್ AEH ಇನ್ಸ್ಟಾಲೇಷನ್ with heating load of 1 kilowatt at bath and 2 kilowatt at kitchen. heating load ಕೊಟ್ಟಿದ್ದಾರೆ. ನೆಕ್ಸ್ಟ್ ಏನು ಹೇಳಿದ್ದಾರೆ, ಇಲ್ಲಿ ಕೆಲವೊಂದು ಪಾಯಿಂಟ್ಸ್ ಕೊಟ್ಟಿದ್ದಾನೆ. ಪ್ರಪೋಸ್ ದ ಲೈಟಿಂಗ್ ಲೋಡ್ ಆ್ಯಂಡ್ ದ ನಂಬರ್ ಆಫ್ ಸರ್ಕ್ಯೂಟ್ಸ್. ಲೈಟಿಂಗ್ ಲೋಡ್ ಮತ್ತು ನಂಬರ್ ಆಫ್ ಸರ್ಕ್ಯೂಟ್ಸ್ ಕೇಳಿದ್ದಾನೆ. ನೆಕ್ಸ್ಟ್ ಡ್ರಾ ಹೀಟಿಂಗ್ ಲೋಡ್ ಕ್ಯಾಲ್ಕುಲೇಟ್ ಮಾಡುತ್ತಾ ಹೀಟಿಂಗ್ ನಂಬರ್ ಆಫ್ ಸರ್ಕ್ಯೂಟ್ಸ್ ಕ್ಯಾಲ್ಕುಲೇಟ್ ಮಾಡಿ ಅಂತ ಹೇಳಿಲ್ಲ. ಓಕೆ, ಡ್ರಾ ದಿ ವೈರಿಂಗ್ ಪ್ಲ್ಯಾನ್ ಯೂಸಿಂಗ್ ಸ್ಟ್ಯಾಂಡರ್ಡ್ ಕನ್ವೆನ್ಷನ್ಸ್. ವೈರಿಂಗ್ ಪ್ಲ್ಯಾನ್ ಡ್ರಾ ಮಾಡಬೇಕು. ನೀವು ಕೇಳಿದಾಗ ವೈರಿಂಗ್ ಪ್ಲ್ಯಾನ್ ಅಷ್ಟೇ ಹೇಳಿದ್ದಾರೆ, ನಾವು ಲೈಟಿಂಗ್ ಅಷ್ಟೇ ಮಾಡಿದ್ರೆ ಸಾಕು. ಇಲ್ಲ, ಲೈಟಿಂಗ್ದು ಮಾಡಬೇಕಾಗತ್ತೆ, ಹೀಟಿಂಗ್ದು ಕೂಡ ವೈರಿಂಗ್ ಪ್ಲ್ಯಾನ್ ಮಾಡಬೇಕಾಗತ್ತೆ. ಎಸ್ಟಿಮೇಟ್ ದ ಕ್ವಾಂಟಿಟಿ ಆಫ್ ಮೆಟೀರಿಯಲ್ಸ್ ರಿಕ್ವೈರ್ಡ್ ಫಾರ್ ಲೈಟಿಂಗ್ ಸರ್ಕ್ಯೂಟ್ ಆ್ಯಂಡ್ ಹೀಟಿಂಗ್ ಸರ್ಕ್ಯೂಟ್. ಲೈಟಿಂಗ್ ಸರ್ಕ್ಯೂಟ್ಗೂ ಮತ್ತು ಹೀಟಿಂಗ್ ಸರ್ಕ್ಯೂಟ್ಗೆ ಎರಡಕ್ಕೂ ನಾವು ಕ್ವಾಂಟಿಟಿ ಆಫ್ ಮೆಟೀರಿಯಲ್ಸ್ನ ಕ್ಯಾಲ್ಕುಲೇಟ್ ಮಾಡಬೇಕು. ಇಲ್ಲಿ ಕ್ವಾಂಟಿಟಿ ಆಫ್ ಮೆಟೀರಿಯಲ್ಸ್ ಅಂತಂದರೆ ಶೆಡ್ಯೂಲ್ ಆಫ್ ಮೆಟೀರಿಯಲ್ಸ್ ಅಂತ ಅರ್ಥ. ನೆಕ್ಸ್ಟ್ ಎಸ್ಟಿಮೇಟ್ ದ ಕಾಸ್ಟ್ ಫಾರ್ ಹೀಟಿಂಗ್ ಸರ್ಕ್ಯೂಟ್ ಆ್ಯಂಡ್ ಲೈಟಿಂಗ್ ಸರ್ಕ್ಯೂಟ್. ಹೀಟಿಂಗ್ ಸರ್ಕ್ಯೂಟ್ಗೂ ಕಾಸ್ಟ್ ಕಂಡುಹಿಡಿಬೇಕು ಮತ್ತು ಲೈಟಿಂಗ್ ಸರ್ಕ್ಯೂಟ್ಗೆ ಕಾಸ್ಟ್ ಕಂಡುಹಿಡಿಬೇಕು. ಇಲ್ಲಿ ಡೈಮೆನ್ಷನ್ಸ್ ಕೊಟ್ಟಿದ್ದಾನೆ. ಇಲ್ಲಿಂದ ಇಲ್ಲಿಗೆ 6 ಮೀಟರ್ಸ್ ಇದೆ, ಇಲ್ಲಿಂದ 8 ಮೀಟರ್ಸ್. ಇದು ವರಂಡಾ, ಕಿಚನ್, ಬಾತ್ರೂಮ್, ಬೆಡ್ರೂಮ್, ಹಾಲ್. ಡೈಮೆನ್ಷನ್ ಕೂಡ ಕೊಟ್ಟಿದ್ದಾನೆ. ಎಲ್ಲ ಡೈಮೆನ್ಷನ್ಸು ಮೀಟ್ರಲ್ಲಿ ಇರುತ್ತೆ. ಈ ಪ್ರಾಬ್ಲಮ್ನ ಸಾಲ್ವ್ ಮಾಡೋಣ. ಓಕೆ, ಐ ಹ್ಯಾವಿಂಗ್ ಸಮ್ ರೆಡಿಮೇಡ್ ಫಾರ್ಮ್ಯಾಟ್ ಟು ವರ್ಕೌಟ್ ಆನ್ ದಿಸ್. ಓಕೆ, ಐ ಆಮ್ ರೆಡಿಮೇಡ್ ಫಾರ್ಮ್ಯಾಟ್ ಇದೆ. ಫಸ್ಟ್ ಏನು ಮಾಡೋಣ, ಯಾವುದೇ ಒಂದು ಬಿಲ್ಡಿಂಗ್ ಸ್ಟ್ರಕ್ಚರ್ನ ಎಸ್ಟಿಮೇಟ್ ಮಾಡೋಕ್ಕಿಂತ ಮುಂಚೆ ಆ ಬಿಲ್ಡಿಂಗ್ ಎಷ್ಟು ಹೈಟ್ ಇದೆ ಅಂತ ತಿಳ್ಕೊಬೇಕಾಗತ್ತೆ. ಸೊ ನಾನು ಏನು ಮಾಡ್ತೀನಿ, ಕೊಟ್ಟಿರ್ತಕ್ಕಂಥ ಬಿಲ್ಡಿಂಗ್ದು ಒಂದು ಹೈಟ್ ನಾನೇ ಅಸ್ಯೂಮ್ ಮಾಡ್ಕೊಳ್ತೀನಿ. ಎಕ್ಸಾಂಪಲ್ಸೇ ಈ ಥರ ನಾನು ಬಿಲ್ಡಿಂಗ್ ಹೈಟ್ ಅಂತ ಬರ್ಕೊಳ್ತೀನಿ. ಬಿಲ್ಡಿಂಗ್ ಹೈಟ್ ಅಂತ ಬರ್ಕೊಂಡು ಐ ವಿಲ್ ರೈಟ್ ಇಟ್. ಸೊ ದಿಸ್ ಈಸ್ ದ ಫ್ಲೋರ್. ಸೊ ದಿಸ್ ಈಸ್ ಫ್ಲೋರ್ ಆರ್ ಗ್ರೌಂಡ್ ಲೆವೆಲ್ ಅಂತಲೂ ಬರೀಬೋದು. ನೆಕ್ಸ್ಟ್ ದಿಸ್ ಈಸ್ ದ ಸೀಲಿಂಗ್. ಇದು ಸೀಲಿಂಗ್. ನೆಕ್ಸ್ಟ್ ದಿಸ್ ಈಸ್ ಹಾರಿಜಾಂಟಲ್ ಪೈಪ್, ಹಾರಿಜಾಂಟಲ್ ರನ್ ಅಂತ ಬರ್ತೀನಿ, ಅಥವಾ ಹಾರಿಜಾಂಟಲ್ ಹೈಟ್ ಅಂತ ಕೂಡ ಬರಿಬೋದು. ನೆಕ್ಸ್ಟ್ ದಿಸ್ ಈಸ್ MB, ಮೇನ್ ಬೋರ್ಡ್ ಅಥವಾ ಮೀಟರ್ ಬೋರ್ಡ್. ನಾನು ಮೇನ್ ಬೋರ್ಡ್ ಅಂತ ಬರಿತೀನಿ, ಮೇನ್ ಬೋರ್ಡ್. ನೆಕ್ಸ್ಟ್ ದಿಸ್ ಈಸ್ ಸ್ವಿಚ್ ಬೋರ್ಡ್, SB, ಸ್ವಿಚ್ ಬೋರ್ಡ್. ಓಕೆ, ಇದು ಹೈಟೆಲ್ಲ ಅಸ್ಯೂಮ್ ಮಾಡ್ಕೊಳ್ತೀನಿ. ಸೊ ಇಲ್ಲಿಂದ ಇಲ್ಲಿಗೆ 3 ಮೀಟರ್ಸ್. 3 ಮೀಟರ್ ಅಂತಂದರೆ ಎಷ್ಟು, 9 ಅಡಿ ಹೈಟ್ ಅನ್ನಂತೆ. ಓಕೆ, ಇಲ್ಲಿಂದ ಇಲ್ಲಿಗೆ 2.5 ಮೀಟರ್ಸ್ ಹೈಟ್ ಅಂತ ಅಸ್ಯೂಮ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಫ್ರಮ್ ಹಿಯರ್ ಟು ಹಿಯರ್ 2 ಮೀಟರ್ಸ್. ಎಷ್ಟು, 2 ಮೀಟರ್ಸ್ ಅಸ್ಯೂಮ್ ಮಾಡ್ಕೊಳ್ತೀನಿ. ಆ್ಯಂಡ್ ಫ್ರಮ್ ಹಿಯರ್ ಟು ಹಿಯರ್ 1.5 ಮೀಟರ್ಸ್. ಅಂದರೆ ನೆಲದಿಂದ ಮೀಟ್ರ್ ಬೋರ್ಡ್ಗೆ 1.5 ಮೀಟರ್ಸ್ ಇರುತ್ತೆ. ನೆಲದಿಂದ ಮೇನ್ ಬೋರ್ಡ್ಗೆ 2 ಮೀಟರ್ ಇರುತ್ತೆ. ನೆಲದಿಂದ ಹಾರಿಜಾಂಟಲ್ ರನ್ಗೆ 2.5 ಮೀಟರ್ಸ್ ಇರುತ್ತೆ. ನೆಲದಿಂದ ಸೀಲಿಂಗಿಗೆ ಎಷ್ಟಿರುತ್ತೆ, 3 ಮೀಟರ್ಸ್ ಇರುತ್ತೆ. ನಾನು ಅಸ್ಯೂಮ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಅಸ್ಯೂಮ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಟೈಪ್ ಆಫ್ ವೈರಿಂಗ್. ಕ್ವಶನಲ್ಲಿ ಕೇಳಬೇಕು ಯಾವ್ದಾರು ಟೈಪ್ ವೈರಿಂಗ್ ಕೊಟ್ಟಿದ್ದಾರೆ ಅವರು ಅಂತ. ನೋಡಿ, ಸರ್ಫೇಸ್ ಕಾಂಡ್ಯೂಟ್ ಅಂತ ಹೇಳಿದ್ದಾನೆ. ಕ್ವಶನಲ್ಲಿ ಏನು ಹೇಳಿದ್ದಾನೆ, ಸರ್ಫೇಸ್ ಕಾಂಡ್ಯೂಟ್, ರೈಟ್. ಅದಕ್ಕೆ ನಾನು ಏನು ಮಾಡ್ತೀನಿ ಇಲ್ಲಿ, ಸೊ ದೇರ್ಫೋರ್ ಇಟ್ ಈಸ್ ಸರ್ಫೇಸ್ ಕಾಂಡ್ಯೂಟ್ ಸಿಸ್ಟಮ್. ವೈರಿಂಗ್ ಯಾವ ಟೈಪ್ ಅದು, ಸರ್ಫೇಸ್ ಕಾಂಡ್ಯೂಟ್ ಸಿಸ್ಟಮ್ ಅಂತ ಬರ್ಕೋತೀನಿ. ಅಸ್ಯೂಮ್ ಹೀಟಿಂಗ್ ಲೋಡ್ ಅಸ್ಯೂಮ್ ಮಾಡ್ಕೋಬೇಕು. ಅಸ್ಯೂಮ್ ಮಾಡ್ಕೋಬೇಕಂದ್ರೆ ಯಾವಾಗ ಅವರು AEH ಅಂತ ಅಷ್ಟೇ ಕೊಟ್ಟು ಈ ಹೀಟಿಂಗ್ ಲೋಡ್ ಕೊಟ್ಟಿಲ್ಲ ಅಂತಂದರೆ ಅವಾಗ ನಾವು ಅಸ್ಯೂಮ್ ಮಾಡ್ಕೋಬೇಕು. ಓಕೆ, ಇದು ಆಲ್ರೆಡಿ ಕೊಟ್ಟಿದ್ದಾನೆ ಹೀಟಿಂಗ್ ಲೋಡ್ ಅಂತ. ಸೊ ಅವಾಗ ಏನಾಗುತ್ತೆ, ಈ ಪಾಯಿಂಟ್ ನನಗೆ ಬೇಕಾಗಿಲ್ಲ. ದಿಸ್ ಪಾಯಿಂಟ್ ಐ ನೀಡ್ ನಾಟ್ ಟು ರೈಟ್. ಅವರು ಬರೀ AEH ಅಷ್ಟೇ ಕೊಟ್ಟು ಹೀಟಿಂಗ್ ಲೋಡ್ ಕೊಟ್ಟಿಲ್ಲ ಅಂದರೆ ನಾನು ಇಲ್ಲಿ ಅಸ್ಯೂಮ್ ಮಾಡ್ಕೋಬೇಕಾಗತ್ತೆ. ಆಲ್ರೆಡಿ ಕೊಟ್ಟಿದ್ದಾರೆ, ಸೊ ಅದು ಬೇಕಾಗಿಲ್ಲ. ನೆಕ್ಸ್ಟ್ ಗೋಯಿಂಗ್ ಫಾರ್ ಲೋಡ್ ಕ್ಯಾಲ್ಕುಲೇಷನ್, ರೈಟ್. ಸೊ ಲೋಡ್ ಕ್ಯಾಲ್ಕುಲೇಷನ್ ಮಾಡಬೇಕಾಗತ್ತೆ. ಇಲ್ಲಿ ಪ್ಲ್ಯಾನ್ ಇದೆ ನಮ್ಮ ಹತ್ರ, ಇಲ್ಲಿ ಪ್ಲ್ಯಾನ್ ಇದೆ. ಪ್ಲ್ಯಾನಲ್ಲಿ ಲೋಡ್ ಕ್ಯಾಲ್ಕುಲೇಷನ್ ಅಂದರೆ ಏನು, ವಿ ಹ್ಯಾವ್ ಟು ಸೆಲೆಕ್ಟ್. ವರಂಡಾ ಇದೆ, ವರಂಡಾದಲ್ಲಿ ಒಂದು ಲೈಟ್ ಸಾಕಾಗತ್ತೆ ನನಗೆ. ಓಕೆ, ಒಂದು ಲೈಟು ಒಂದು ಸಾಕೆಟ್ ಇದ್ದರೆ ಸಾಕು, ಫ್ಯಾನ್ ಬೇಕಾಗಿಲ್ಲ. ನೆಕ್ಸ್ಟ್ ಹೊರಗಡೆ ಇದು ಎಂಟ್ರೆನ್ಸ್ ಅಂತ ಕರಿತೀವಿ. ಈ ಭಾಗ ಎಲ್ಲ ಏನಾಗುತ್ತೆ, ಇದೆಲ್ಲ ಸೇರಿ ನಾವು ಎಂಟ್ರೆನ್ಸ್ ಅಂತ ಕರಿತೀವಿ. ಎಂಟ್ರೆನ್ಸಲ್ಲಿ ನನಗೆ ಒಂದು
ಬಲ್ಕ್ ಹೆಡ್ ಫಿಟ್ಟಿಂಗ್ ಆದರೆ ಸಾಕಾಗುತ್ತೆ. ಕಿಚನಲ್ಲಿ 2 ಲೈಟ್ ಸಾಕಾಗುತ್ತೆ. ಈ ಥರ. ಸೊ ಈ ಲೈಟ್ ಕ್ಯಾಲ್ಕುಲೇಟ್ ಮಾಡೋಕ್ಕಿಂತ ಮುಂಚೆ ಏರಿಯಾ ನೋಡಬೇಕಾಗುತ್ತೆ. ಏರಿಯಾ ನೋಡಿ ವ್ಯಾಟೇಜ್ ಕ್ಯಾಲ್ಕುಲೇಟ್ ಮಾಡಬೇಕು ನಾವು ಫಸ್ಟ್. ಲೆಟ್ಸ್ ರೈಟ್ ಪ್ಲೇಸ್ ಬರೆಯೋಣ ಫಸ್ಟು. ಇಲ್ಲಿ ಯಾವ ಪ್ಲೇಸ್ ಇದೆ? ಫಸ್ಟ್ ಪ್ಲೇಸ್ ವಾಟ್ ವಿ ಸೆಲೆಕ್ಟ್ ಇಸ್ ವರಂಡ ಸೆಲೆಕ್ಟ್ ಮಾಡ್ಕೊಳ್ತೀನಿ. ವರಂಡ ಎಷ್ಟಿದೆ? 4x2 ಇದೆ. 4x2. ಸೊ ವರಂಡ. ಓಕೆ, ವರಂಡ ಸೈಜ್ ಎಷ್ಟಿದೆ? 4x2. 4 2 8 ಅಂದರೆ 8 ಸ್ಕ್ವೇರ್ mm. 8 ಮೀಟರ್ ಸ್ಕ್ವೇರ್. ಎಷ್ಟಿದೆ ಅದು? 8 ಮೀಟರ್ ಸ್ಕ್ವೇರ್ ಇದೆ. ಸೊ ನನಗೆ ಎಷ್ಟು ಲೈಟ್ ಬೇಕಾಗುತ್ತೆ? ಅಂತಂದರೆ ಇಂಟು 10 ಮಾಡಬೇಕು ನಾನು. ವಾಟ್ ಹ್ಯಾವ್ ಟು ಡೂ ಇಸ್ ಇಂಟು 10. 8 ಇಂಟು 10 ಇಸ್ 80 ವ್ಯಾಟ್ಸ್. ಲೈಟ್ ಎಷ್ಟು ಬೇಕು ನನಗೆ? 80 ವ್ಯಾಟ್ಸ್ ಬೇಕು. ವರಂಡದಲ್ಲಿ 80 ವ್ಯಾಟ್ಸ್ ಲೈಟ್ ಬೇಕಾಗುತ್ತೆ. ಈಗ ನೋಡಿ ವರಂಡ ಸೈಜ್ ಎಷ್ಟಿದೆ? 4x2 ಇದೆ. 4x2 4 ಮೀಟರ್ಸ್. ಇಲ್ಲಿಂದ 4 ಮೀಟರ್ಸ್ ಇದೆ, ಇಲ್ಲಿಂದ ಇಲ್ಲಿಗೆ 2 ಮೀಟರ್ಸ್ ಇದೆ. ಇಷ್ಟರಲ್ಲಿ ನನಗೆ 80 ವ್ಯಾಟ್ಸ್ ಲೈಟನ್ನು ಹಾಕಬೇಕು ನಾನು. ಒಂದು 40 ವ್ಯಾಟ್ಸಿಂದ 2 ಹಾಕ್ಕೋಬೋದು, ಇಲ್ಲ ಒಂದು 60 ವ್ಯಾಟ್ಸ್ದು ಹಾಕ್ಬೋದು. ಒಂದೇ ಒಂದು 60 ವ್ಯಾಟ್ ಲೈಟ್ ಕೂಡ ಹಾಕ್ಬೋದು ನಾನು. 60 ವ್ಯಾಟ್ ಲೈಟ್ ಹಾಕ್ಬೋದು ನಾನು, ರೈಟ್? 60 ವ್ಯಾಟ್ ಲೈಟ್ ಸಾಕಾಗುತ್ತೆ. ಈಗ ನೋಡಿ ನಾನು ಏನಂತೀನಿ, 60 ವ್ಯಾಟ್ಸನ್ನು ಒಂದು ಹಾಕ್ತೀನಿ. 60 ವ್ಯಾಟ್ಸ್ ಇಂಟು 1. ಇದು ಹಾಕಲ್ಲ ನಾನು, 40 ವ್ಯಾಟ್ಸ್ ಹಾಕಲ್ಲ. 40 ವ್ಯಾಟ್ಸ್ 2 ತೊಗೋಬೋದು, ಬಟ್ ಏರಿಯಾ ಚಿಕ್ಕದಿದೆ. 4x2 8 ಮೀಟರ್ ಸ್ಕ್ವೇರ್ ಇದೆ. ಹಾಗಾಗಿ ನಾನು 60 ವ್ಯಾಟ್ಸಿಂದ ಒಂದು ಲೈಟ್ ಹಾಕ್ಕೊಳ್ತೀನಿ. ಆ್ಯಕ್ಚುಲಿ ಏನು 80 ವ್ಯಾಟ್ಸಿಂದ ಹಾಕಬೇಕು, 80 ವ್ಯಾಟ್ಸಿಂದ ಹಾಕಬೇಕಾಗತ್ತೆ. ಬಟ್ ನಾನು ಏನು ಮಾಡ್ತಿದ್ದೀನಿ ಇಲ್ಲಿ ಕೇವಲ 60 ವ್ಯಾಟ್ಸಿಂದ ಹಾಕ್ತಿದ್ದೀನಿ, ಸಾಕಾಗುತ್ತೆ ನನಗೆ. ಈ ನೀವು ಕೇಳ್ಬೋದು, ಸರ್ 80ಕ್ಕಿಂತ 80 ಅಂತ ಇದೆ, ನೀವು 60 ಅಷ್ಟೇ ತೊಗೊಂಡಿದ್ದೀರಾ? ಹತ್ತಿರದಲ್ಲಿದ್ದರೂ ಸಾಕಾಗತ್ತೆ. ಅಂಡರ್ಸ್ಟ್ಯಾಂಡ್? ಇದ್ರ ಹತ್ತಿರ ಇದ್ದರೆ ಸಾಕು. ಇಷ್ಟೇ ಇರಬೇಕಂತ ರೂಲ್ ಏನಿಲ್ಲ, ಇದ್ರದ್ದು ಹತ್ತಿರದಲ್ಲಿದ್ದರೆ ಸಾಕಾಗುತ್ತೆ. ಸೊ 40 ವ್ಯಾಟ್ಸ್ ಲೈಟ್ ನನಗೇನು ಬೇಕಾಗಿಲ್ಲ ವರಂಡದಲ್ಲಿ. ಆಮೇಲೆ ಫ್ಯಾನ್ ಕೂಡ ಬೇಕಾಗಿಲ್ಲ. ಆಮೇಲೆ 60 ವ್ಯಾಟ್ಸಿಂದು 6 ಆ್ಯಂಪ್ಸ್ 3 ಪಿನ್ ಸಾಕೆಟ್ ಒಂದು ಬೇಕು ನನಗೆ. ಸೊ ಅದಕ್ಕೆ ನಾನು ಏನು ಮಾಡ್ತೀನಿ, 60 ವ್ಯಾಟ್ಸ್ ಇಂಟು 1 ಸಾಕೆಟ್ ಬೇಕಾಗುತ್ತೆ ನನಗೆ, ತೊಗೊಳ್ತೀನಿ. ಈಗ ಟೋಟಲ್ ವ್ಯಾಟ್ಸ್, ಲೈಟಿಂಗ್ ಲೋಡಿಂಗ್ ವ್ಯಾಟ್ಸ್ ಇದು ಆ್ಯಡ್ ಮಾಡ್ತೀನಿ. 60 + 60 ಇಸ್ 120 ವ್ಯಾಟ್ಸ್. ಎಷ್ಟಿದೆ? 120 ವ್ಯಾಟ್ಸ್ ಇದೆ. ಟೈಪ್ ಆಫ್ ಫಿಟ್ಟಿಂಗ್ ಅಂತಿದೆ. ಟೈಪ್ ಆಫ್ ಫಿಟ್ಟಿಂಗ್ ಅಂತಂದರೆ ಅಲ್ಲಿ ಈ ಲ್ಯಾಂಪ್ ಕುಂದಿರ್ಸ್ತೀನಲ್ಲ ನಾನು, ಲ್ಯಾಂಪ್ ಕುಂದಿರ್ಸ್ಬೇಕಾದ್ರೆ ಯಾವ ಥರ ಲ್ಯಾಂಪ್ ಕುಂದಿರ್ಸ್ತೀನಿ? ಆ್ಯಂಗಲ್ ಲ್ಯಾಂಪ್ ಕುಂದಿರ್ಸ್ತೀನೋ, ಸ್ಟ್ರೈಟ್ ಲ್ಯಾಂಪ್ ಕುಂದಿರ್ಸ್ತೀನೋ, ಓಕೆ, ಅಥವಾ ಬಲ್ಕ್ ಹೆಡ್ ಕುಂದಿರ್ಸ್ತೀನೋ ಅಂತ ಕೇಳ್ತಿದ್ದೆ. ಸೊ ನಾನು ಇಲ್ಲಿ ಏನು ಮಾಡ್ತೀನಿ, ವರಂಡ ಇದೆ, ಹಾಗಾಗಿ ನಾನಿಲ್ಲಿ ಆ್ಯಂಗಲ್ ಲ್ಯಾಂಪನ್ನು ಕುಂದಿಸ್ಕೊಳ್ತೀನಿ. ಆ್ಯಂಗಲ್ ಫಿಟ್ಟಿಂಗ್, ಆ್ಯಂಗಲ್ ಹೋಲ್ಡರ್, ಓಕೆ, ಆ್ಯಂಗಲ್ ಫಿಟ್ಟಿಂಗ್ ಅಂತ ಬರೀತೀನಿ. ಆ್ಯಂಗಲ್ ಫಿಟ್ಟಿಂಗ್. ಸೊ ಬ್ರ್ಯಾಕೆಟ್ ಆ್ಯಂಗಲ್ ಹೋಲ್ಡರ್ ಬೇಕಾಗುತ್ತೆ ನನಗೆ. ಓಕೆ, ಇಲ್ಲಿ ಹೀಟಿಂಗ್ ಲೋಡ್ ಏನಾದ್ರು ಇದೆಯಾ? ಇಲ್ಲ. ಹೀಟಿಂಗ್ ಲೋಡ್ ಅವ್ರು ಹೇಳಿದ್ದಾರೆ. ಎಲ್ಲಿ ಅಂತ ಹೇಳಿದ್ದಾರೆ? ಒಂದು ಬಾತಲ್ಲಿ, ಇನ್ನೊಂದು ಕಿಚನಲ್ಲಿ ಹೇಳಿದ್ದಾರೆ. ಸೊ ಹೀಟಿಂಗ್ ಲೋಡ್ ಇಲ್ಲಿ ಇಲ್ಲ. ನೆಕ್ಸ್ಟ್ ಲೆಟ್ಸ್ ಸಿ ಕಿಚನ್ ಎಷ್ಟಿದೆ? 4x2.5. 4x2.5 ಎಷ್ಟಾಗುತ್ತೆ? ಇಟ್ ವಿಲ್ ಬಿ 10 ಮೀಟರ್ ಸ್ಕ್ವೇರ್. ಸೊ ನೆಕ್ಸ್ಟ್ ಇಸ್ ಕಿಚನ್. 10 ಮೀಟರ್ ಸ್ಕ್ವೇರ್ ಇದೆ. ಮೀಟರ್ ಸ್ಕ್ವೇರ್ ಬರೋ ಅವಶ್ಯಕತೆ ಇಲ್ಲ, ಆಲ್ರೆಡಿ ಇಲ್ಲಿ ಮೇಲ್ಗಡೆ ಮೀಟರ್ ಸ್ಕ್ವೇರ್ ಅಂತ ಬರ್ತಿದ್ವಿ, ಇಲ್ಲಿ 10 ಬರೆದ್ರೆ ಸಾಕು. ಓಕೆ, 10 ಮೀಟರ್ ಸ್ಕ್ವೇರ್. ಸೊ ವ್ಯಾಟೇಜ್ ಎಷ್ಟು ಬೇಕಾಗುತ್ತೆ? 100 ವ್ಯಾಟ್ಸ್ ಬೇಕಾಗುತ್ತೆ. ಎಷ್ಟು ವ್ಯಾಟೇಜ್ ಬೇಕಾಗುತ್ತೆ? 10 × 10 ಅಂದರೆ ನಾವು ವ್ಯಾಟೇಜ್ಗೆ ಮಲ್ಟಿಪ್ಲೈ 10 ಮಾಡ್ಕೋಬೇಕಾಗುತ್ತೆ. ಎಷ್ಟು ಬೇಕಾಗುತ್ತೆ? ವಿ ರಿಕ್ವೈರ್ಡ್ 100 ವ್ಯಾಟ್ಸ್. 100 ವ್ಯಾಟ್ಸ್ಗೆ ನಾನು ಮಾಡ್ತೀನಿ, ಒಂದು 40 ವ್ಯಾಟ್ಸ್ ಲ್ಯಾಂಪ್ ತೊಗೊಳ್ತೀನಿ, 40 ವ್ಯಾಟ್ಸಿಂದ ಒಂದು ಲ್ಯಾಂಪ್ ತೊಗೊಳ್ತೀನಿ, ಇನ್ನೊಂದು 60 ವ್ಯಾಟ್ಸಿಂದ ಒಂದು ಲ್ಯಾಂಪ್ ತೊಗೊಳ್ತೀನಿ. 40 ವ್ಯಾಟ್ಸಿಂದ ಒಂದು, 60 ವ್ಯಾಟ್ಸಿಂದ ಒಂದು. ಈಗ ಎಷ್ಟಾಯಿತು? 100 ಆಯಿತು, ಹೌದಾ? ಈಕ್ವಲ್ ಮಾಡ್ಕೊಂಡಿದ್ದೀನಿ. ಈಗ ಕಿಚನಲ್ಲಿ ಫ್ಯಾನ್ ಬೇಕಾಗತ್ತಾ? ಎಸ್, ಫ್ಯಾನ್ ಬೇಕಾಗುತ್ತೆ. ಒಂದು ಎಕ್ಸಾಸ್ಟ್ ಫ್ಯಾನ್ ಬೇಕಾಗುತ್ತೆ. ಸೀಲಿಂಗ್ ಫ್ಯಾನ್ ಬೇಕಾಗಲ್ಲ, ಎಕ್ಸಾಸ್ಟ್ ಫ್ಯಾನ್. ಎಷ್ಟು ವ್ಯಾಟ್ಸ್ ತೊಗೋತೀನಿ? 80 ವ್ಯಾಟ್ಸ್. 80 ವ್ಯಾಟ್ಸ್ ಇಂಟು 1. ಕಿಚನಲ್ಲಿ ಸಾಕೆಟ್ ಬೇಕಾಗುತ್ತಾ? ಎಸ್, 2 ತೊಗೊಳ್ತೀನಿ ನಾನು. 2 60 ವ್ಯಾಟ್ಸ್ 3 ಪಿನ್ ಸಾಕೆಟನ್ನು ತೊಗೊಳ್ತೀನಿ. ನೀವು 1 ತೊಗೊಂಡ್ರು ತಪ್ಪಿಲ್ಲ, 3 ತೊಗೊಂಡ್ರು ತಪ್ಪಿಲ್ಲ, ಡಿಪೆಂಡ್ ಅಪಾನ್ ದಿ ಕಸ್ಟಮರ್ ರಿಕ್ವೈರ್ಮೆಂಟ್ ಅಥವಾ ನಿಮ್ಮ ಪ್ಲ್ಯಾನಿಂಗ್ ಪ್ರಕಾರ. ಈಗ ಟೋಟಲ್ ಲೋಡ್ ಎಷ್ಟಾಗುತ್ತೆ? ಟೋಟಲ್ ಲೋಡ್ ನೋಡಿ, ಇಲ್ಲಿ 40 ವ್ಯಾಟ್ಸ್ ಪ್ಲಸ್ 60 ವ್ಯಾಟ್ಸ್ ಪ್ಲಸ್ 80 ವ್ಯಾಟ್ಸ್ ಪ್ಲಸ್ ಇದೆಷ್ಟಿದೆ? 60 × 2 120 ವ್ಯಾಟ್ಸ್ ಪ್ಲಸ್ 120 ವ್ಯಾಟ್ಸ್, ರೈಟ್? ಸೊ ಟೋಟಲ್ ಇಟ್ ಈಸ್ 300 ವ್ಯಾಟ್ಸ್. ಟೋಟಲ್ ಲೋಡ್ ಎಷ್ಟಿದೆ? 300 ವ್ಯಾಟ್ಸ್ ಇದೆ. ಈಗ ಫಿಟ್ಟಿಂಗ್, ಟೈಪ್ ಆಫ್ ಫಿಟ್ಟಿಂಗಲ್ಲಿ ನೋಡಿ, ನಾನು 40 ವ್ಯಾಟ್ಸ್ ಲೈಟನ್ನು ತೊಗೊಂಡಿದ್ದೀನಿ, 60 ವ್ಯಾಟ್ಸ್ ಲೈಟನ್ನು ತೊಗೊಂಡಿದ್ದೀನಿ. ಕಿಚನಲ್ಲಿ ಆಗಿರೋದ್ರಿಂದ ಒಂದು ಸ್ಟ್ರೈಟ್ ತೊಗೊತೀನಿ, ಒಂದು ಸ್ಟ್ರೈಟ್ ಹೋಲ್ಡರ್ ತೊಗೊತೀನಿ, ಇನ್ನೊಂದು ಆ್ಯಂಗಲ್ ಹೋಲ್ಡರ್ ತೊಗೊಳ್ತೀನಿ, ಯಾಕಂದರೆ ನೋಡಿ, ಸ್ಟ್ರೈಟ್ ಹೋಲ್ಡರ್ಗೆ ಮಿಡಿಲಲ್ಲಿ ಫಿಕ್ಸ್ ಮಾಡ್ತೀನಿ, ಆ್ಯಂಗಲ್ ಹೋಲ್ಡರ್ ಸೈಡಿಗೆ ಇಲ್ಲಿ ಅಥವಾ ಇಲ್ಲಿ ಎಲ್ಲಾದರೂ ಫಿಕ್ಸ್ ಮಾಡ್ತೀನಿ ನಾನು. ಓಕೆ, ರೈಟ್. ನೆಕ್ಸ್ಟ್
ಇಲ್ಲಿ ಹೀಟಿಂಗ್ ಲೋಡ್ ಇದೆಯಾ ಕಿಚನಲ್ಲಿ? ಎಸ್, ಹೀಟಿಂಗ್ ಲೋಡ್ ಇದೆ. ಇದು ಕೊಟ್ಟಿದೆ ನೋಡಿ ಎಷ್ಟಿದೆ, ಆ್ಯಂಡ್ 2 ಕಿಲೋವ್ಯಾಟ್ ಎಟ್ ಕಿಚನ್, 2 ಕಿಲೋವ್ಯಾಟ್ ಎಟ್ ಕಿಚನ್. ಸೊ ಹಂಗಾಗಿ 2 ಕಿಲೋವ್ಯಾಟ್, 2 ಕಿಲೋವ್ಯಾಟ್ ಅಂದ್ರೆ ಅರ್ಥ ಏನು, 2000 ವ್ಯಾಟ್ಸ್, 2000 ವ್ಯಾಟ್ಸ್ ಇನ್ ಕಿಚನ್. ಒಂದಿದೆ ರೈಟ್, ಇಂಟು ಒನ್. ನೆಕ್ಸ್ಟ್ ಬಾತ್ರೂಮ್ ಇಟ್ ಈಸ್ 2 ಇಂಟು 1.5. ಬಾತ್ರೂಮ್ ಇದೆ, ಏರಿಯಾ ಎಷ್ಟಿದೆ, 2 ಇಂಟು 1.5, ಇಟ್ ಈಸ್ 3 ಮೀಟರ್ ಸ್ಕ್ವೇರ್. ಸೊ ವ್ಯಾಟೇಜ್ ಎಷ್ಟು ಬೇಕಾಗುತ್ತೆ, 30 ಬೇಕಾಗುತ್ತೆ. ಸೊ 30 ವ್ಯಾಟ್ಸಿಂದ ಲ್ಯಾಂಪ್ ಸಿಗಲ್ಲ ನಮಗೆ. ಸೊ ಹಂಗಾಗಿ ನಾವೇನು ಮಾಡೋಣ, ಸೊ 40 ವ್ಯಾಟ್ಸಿಂದ ಒಂದು ತೊಗೊಳ್ಳೋಣ, 40 ವ್ಯಾಟ್ಸಿಂದು ಒಂದು ತೊಗೊಳ್ಳೋಣ. ಓಕೆ, ಇಲ್ಲ 60 ವ್ಯಾಟ್ಸಿಂದ ಒಂದು ತೊಗೋಬೋದು, ತಪ್ಪೇನಿಲ್ಲ. ಓಕೆ, ನೆಕ್ಸ್ಟ್ 60 ವ್ಯಾಟ್ಸ್ ಇಲ್ಲ, 40 ವ್ಯಾಟ್ಸ್ ಒಂದು ತೊಗೊಂಡಿದ್ದೀನಿ. ಫ್ಯಾನ್ ಬೇಕಾಗುತ್ತೆ ಕಿಚನಲ್ಲಿ, ಬೇಕಾಗಿಲ್ಲ. ನೆಕ್ಸ್ಟ್ ಸಾಕೆಟ್ ಬೇಕಾಗುತ್ತೆ ಕಿಚನ್ ಒಳಗಡೆ, ಇಲ್ಲ ನಾವು ಪವರ್ ಪಾಯಿಂಟ್ ಹಾಕ್ತೀವಿ ಅಲ್ಲಿ ಪವರ್ ಸಾಕೆಟ್ ಹಾಕೋಣ, 6 ಆ್ಯಂಪ್ಸಿಂದ ಬೇಕಾಗಿಲ್ಲ. ನೆಕ್ಸ್ಟ್ ಟೋಟಲ್ ಲೋಡ್ ವ್ಯಾಟ್ಸ್ ಎಷ್ಟಾಗುತ್ತೆ, ಓನ್ಲಿ 40 ವ್ಯಾಟ್ಸ್, ಓನ್ಲಿ 40 ವ್ಯಾಟ್ಸ್. ಟೈಪ್ ಆಫ್ ಫಿಟ್ಟಿಂಗ್, ಯು ಕ್ಯಾನ್ ಯೂಸ್ ಆ್ಯಂಗಲ್ ಫಿಟ್ಟಿಂಗ್ ಆರ್ ಸ್ಟ್ರೈಟ್ ಫಿಟ್ಟಿಂಗ್. ನಾನು ಏನು ಮಾಡ್ತೀನಿ, ಆ್ಯಂಗಲ್ ಫಿಟ್ಟಿಂಗ್ನ ಬಳಸ್ತೀನಿ, ಐ ಯೂಸ್ ಆ್ಯಂಗಲ್ ಫಿಟ್ಟಿಂಗ್. ಕಿಚನಲ್ಲಿ ಬಾತ್ರೂಮಲ್ಲಿ, ಇದು ಬಾತ್ರೂಮಲ್ಲಿ ಹೀಟಿಂಗ್ ಲೋಡ್ ಏನಾದ್ರು ಇದೆಯಾ, ಎಸ್ ಎಲ್ಲಿದೆ, 1 ಕಿಲೋವ್ಯಾಟ್. ಓಕೆ, ಸೊ ದೇರ್ ಫೋರ್ 1000 ಇಂಟು 1000 ವ್ಯಾಟ್ಸಿಂದ ಒಂದು ಹೀಟಿಂಗ್ ಲೋಡ್ ಇದೆ, ರೈಟ್. ನೆಕ್ಸ್ಟ್ ರೂಮ್ ಕಮಿಂಗ್ ಫಾರ್ ಬೆಡ್ರೂಮ್, ಇಟ್ ಇಸ್ 4 ಇಂಟು 3. ನೆಕ್ಸ್ಟ್ ಇಟ್ ಇಸ್ ಬೆಡ್ರೂಮ್. ಇದರಲ್ಲಿ ಎಷ್ಟು, 4 3 12 ಮೀಟರ್ ಸ್ಕ್ವೇರ್, 12 ಮೀಟರ್ ಸ್ಕ್ವೇರ್ ಇದೆ. ರಿಕ್ವೈರ್ಡ್ ವ್ಯಾಟೇಜ್ ಈಸ್ 120 ಇದೆ. ಸೊ ನಾನು ಏನು ಮಾಡ್ತೀನಿ, ಒಂದು 40 ವ್ಯಾಟ್ಸನ್ನು ತೊಗೊಳ್ತೀನಿ, 40 ವ್ಯಾಟ್ಸಿಂದ ಒಂದು ಲೈಟ್ ತೊಗೊಳ್ತೀನಿ. ಆಮೇಲೆ 60 ವ್ಯಾಟ್ಸಿಂದ ಒಂದು ಲೈಟ್ ತೊಗೊಳ್ತೀನಿ, 60 ವ್ಯಾಟ್ಸ್. ಟೋಟಲ್ ಎಷ್ಟೊತ್ತು 100 ಆಯಿತು. ಇಲ್ಲಿ 120 ಇದೆ, ಒಂದು 20 ವ್ಯಾಟ್ಸ್ ಕಮ್ಮಿ ಇದೆ, ಪರವಾಗಿಲ್ಲ, ನಡೆಯುತ್ತೆ. ಓಕೆ, ಫ್ಯಾನ್ ಏನು, ನನ್ನ ಫ್ಯಾನ್ ಒಂದು ಬೇಕಾಗುತ್ತೆ. ಫ್ಯಾನ್ 80 ವ್ಯಾಟ್ಸ್ ಇಂಟು 1, 80 ವ್ಯಾಟ್ಸ್ ಇಂಟು 1 ಫ್ಯಾನ್. ನೋಡಿ, ಫ್ಯಾನ್ ಪ್ರತಿಯೊಂದು 10 ಮೀಟರ್ಸ್ಗೆ 10 ಸ್ಕ್ವೇರ್ ಮೀಟರ್ಸ್ಗೆ ಒಂದು ಫ್ಯಾನ್ ಹಾಕ್ಬೇಕಂತಿದೆ. ಅದು ಇಲ್ಲಿ ನಮಗೆ ಎಷ್ಟು ಬರುತ್ತೆ, 1.12 ಮೀಟರ್ಸ್ ಬಂದಿದೆ. ಸೊ ಅಪ್ ಟು 15-16 ಮೀಟರ್ಸ್ ಬರೋ ತನಕ ಕೂಡ ನೀವು ಒಂದೇ ಫ್ಯಾನೇ ಬಳಸಿ. 18 ಮೀಟರ್ಸ್ ಅಥವಾ 17 ಮೀಟರ್ಸ್ ಅಷ್ಟು ಸ್ಕ್ವೇರ್ ಏರಿಯಾ ಇದೆ ಅಂತಂದರೆ ಅವಾಗ 2 ಫ್ಯಾನನ್ನು ಬಳಸಿ. ಓಕೆ, ಅಲ್ಲಿ ತನಕ ನೀವು ಒಂದೇ ಫ್ಯಾನನ್ನು ಬಳಸಿ, ಸೀಲಿಂಗ್ ಫ್ಯಾನ್. ನೆಕ್ಸ್ಟ್ 3 ಪಿನ್ 60 ವ್ಯಾಟ್ಸ್ 3 ಪಿನ್ ಸಾಕೆಟ್, 60 ಆ್ಯಮ್ಸ್ 60 ವ್ಯಾಟ್ಸ್ 60 ಆ್ಯಮ್ಸ್ 3 ಪಿನ್ ಸಾಕೆಟ್ 2 ತೊಗೊಳ್ತೀನಿ ನಾನು. ಸೊ 60 ವ್ಯಾಟ್ ಇಂಟು 2, 2 ತೊಗೊಳ್ತೀನಿ. ಸೊ ಟೋಟಲ್ ವ್ಯಾಟೇಜ್ ಎಷ್ಟಾಗುತ್ತೆ, ಒಂದು 40 ವ್ಯಾಟ್ಸ್ ಲ್ಯಾಂಪ್, ದ್ಯಾನ್ 60 ವ್ಯಾಟ್ಸ್ ಲ್ಯಾಂಪ್ ಒಂದು, ದ್ಯಾನ್ 80 ವ್ಯಾಟ್ಸ್ ಫ್ಯಾನ್ ಒಂದು, ನೆಕ್ಸ್ಟ್ 60 ವ್ಯಾಟ್ಸಿಂದು 2 ಸಾಕೆಟ್. ಸೊ ಟೋಟಲ್ ಇಟ್ ಈಸ್ 300 ವ್ಯಾಟ್ಸ್, ಟೋಟಲ್ ಇಟ್ ಈಸ್ 300 ವ್ಯಾಟ್ಸ್. ಈಗ ಲ್ಯಾಂಪ್ ಹೋಲ್ಡರ್ ಯಾವ ಥರ ಬಳಸ್ತೀನಿ ನೋಡಿ, 2 ಇದ್ದಾವೆ, 2 ಹೋಲ್ಡರ್ ನಾನು ಆ್ಯಂಗಲ್ ಹೋಲ್ಡರನ್ನೇ ಬಳಸ್ತೀನಿ, 2 ಆ್ಯಂಗಲ್ಲೇ ಬಳಸ್ತೀನಿ. ಐ ಯೂಸ್ 2 ಹೋಲ್ಡರ್ಸ್ ಆ್ಯಂಗಲ್. ಹೀಟಿಂಗ್ ಲೋಡ್ ಏನಾರು ಇದೆಯಾ ಬೆಡ್ರೂಮಲ್ಲಿ, ಇಲ್ಲ. ನೆಕ್ಸ್ಟ್ ಕಮಿಂಗ್ ಫಾರ್ ಹಾಲ್ ಸೈಜ್ ಎಷ್ಟಿದೆ, 4 ಇಂಟು 3, ಇಟ್ ಈಸ್ 12 ಮೀಟರ್ ಸ್ಕ್ವೇರ್, ಸೇಮ್ ಆ್ಯಸ್ ಇಟ್ ಈಸ್. ಸೊ 120 ವ್ಯಾಟ್ಸ್, ಇಲ್ಲಿ ಕೂಡ ನಾನು 40 ವ್ಯಾಟ್ಸ್, ಇದು ಸೇಮ್ ಇದೆ, 40 ವ್ಯಾಟ್ಸ್ ಹಾಕ್ಕೊಳ್ತೀನಿ, 40 ವ್ಯಾಟ್ಸ್ ಇಂಟು 1, 60 ವ್ಯಾಟ್ಸ್ ಅಂತ ತೊಗೊಳ್ತೀನಿ ಇಂಟು 1, 80 ವ್ಯಾಟ್ಸ್ ಒಂದು ಫ್ಯಾನ್ ತೊಗೊಳ್ತೀನಿ. ಓಕೆ, 60 ವ್ಯಾಟ್ಸಿಂದು 2 ಸಾಕೆಟ್ ತೊಗೊಳ್ತೀನಿ. ಟೋಟಲ್ ಇಟ್ ಈಸ್ 300 ವ್ಯಾಟ್ಸ್. ಎಲ್ಲವೂ ನಾನು 2 ಹೋಲ್ಡರ್ ಇದೆ, 2 ಹೋಲ್ಡರ್ನ ನಾನು ಆ್ಯಂಗಲ್ ಹೋಲ್ಡರ್ ಬಳಸ್ತೀನಿ, ಹೀಟಿಂಗ್ ಲೋಡ್ ಏನು ಇಲ್ಲ. ಓಕೆ, ಎಲ್ಲ ಮುಗಿದಿದ್ದಾವೆ, ಎಲ್ಲ ರೂಮ್ಸ್ ಮುಗಿದಿದ್ದಾವೆ, ವರಂಡಾ, ಕಿಚನ್, ಬಾತ್ರೂಮ್, ಬೆಡ್ರೂಮ್, ಹಾಲ್. ನೆಕ್ಸ್ಟ್ ಎಂಟ್ರೆನ್ಸ್ ಅಂತ ಒಂದು ತೊಗೊಳ್ತೀನಿ ನಾನು. ಏನಂತ ತೊಗೊಳ್ತೀನಿ, ಎಂಟ್ರೆನ್ಸ್ ಅಂತ ತೊಗೊಳ್ತೀನಿ. ಎಂಟ್ರೆನ್ಸ್ ಯಾಕಂತಂದರೆ ಹೊರಗಡೆ ನನಗೇನು ಬೇಕಾಗುತ್ತೆ, ಒಂದು ಲೈಟ್ ಬೇಕಾಗತ್ತೆ, ಹೌದಾ. ಹೊರಗಡೆ ನನಗೊಂದು ಲೈಟ್ ಬೇಕಾಗುತ್ತೆ, ಅದಕ್ಕೆ ಎಂಟ್ರೆನ್ಸ್ ಅಂತ ಬರೆದು, ಏರಿಯಾ ಏನಿಲ್ಲ, ಏರಿಯಾ ಎಷ್ಟು ಅಂತ ಬರೆಯೋದು ಅವಶ್ಯಕತೆ ಇಲ್ಲ, ಇದು ಕೂಡ ಬರೆಯೋ ಅವಶ್ಯಕತೆ ಇಲ್ಲ. ಲೋಡ್ ಏನು ಬೇಕಾಗುತ್ತೆ ನನಗೆ, 60 ವ್ಯಾಟ್ಸಿಂದು ಒಂದು ಲೈಟ್ ಮಾತ್ರ ತೊಗೊಳ್ತೀನಿ ನಾನು, ಉಳ್ಕಿದ್ದೇನು ಬೇಕಾಗಿಲ್ಲ ನಾನು ಹೊರಗಡೆ. ಇದು ಯಾವ ಟೈಪ್ ತೊಗೊಳ್ತೀನಿ ನಾನು, ಬಲ್ಕ್ ಹೆಡ್ ತೊಗೊಳ್ತೀನಿ. ಬಲ್ಕ್ ಹೆಡ್ ಯಾವ ಟೈಪ್ ಲ್ಯಾಂಪ್ ತೊಗೊಳ್ತೀನಿ, ಬಲ್ಕ್ ಹೆಡ್ ಲ್ಯಾಂಪನ್ನು ತೊಗೊಳ್ತೀನಿ. ಸೊ ದಿಸ್ ಈಸ್ ಮೈ ಹೀಟಿಂಗ್ ಲೋಡ್ ಆ್ಯಂಡ್ ಆ್ಯಸ್ ವೆಲ್ ಆಸ್ ಲೈಟಿಂಗ್ ಲೋಡ್. ಈಗ ನೋಡಿ, ಸೊ ಇದೆಲ್ಲ ಹೀಟಿಂಗ್ ಲೋಡ್, ಲೈಟಿಂಗ್ ಲೋಡ್, ಇದು ಹೀಟಿಂಗ್ ಲೋಡ್. ಇದನ್ನು ನಾವು ಲೋಡ್ ಕ್ಯಾಲ್ಕುಲೇಷನ್ ಅಂತ ಕರಿತೀವಿ. ಅವ್ರು ನಿಮಗೆ ಹೇಳ್ತಾರೆ ಏನಂತ,
ಕ್ಯಾಲ್ಕುಲೇಟ್ ದ ಲೋಡ್ ಫಾರ್ ಲೈಟಿಂಗ್ ಸರ್ಕ್ಯೂಟ್ ಅಂತ. ಹಾಗಂತ ಅಂದ್ಬಿಟ್ಟು ನೀವು ಹೀಟಿಂಗ್ ಸರ್ಕ್ಯೂಟ್ ಕ್ಯಾಲ್ಕುಲೇಟ್ ಮಾಡಲಾರ್ದೆ ಇರಬೇಡಿ. ಹೀಟಿಂಗ್ ಸರ್ಕ್ಯೂಟ್ ಬರೀ ರೇಟ್ ಪಾಯಿಂಟ್ ಇರುತ್ತೆ, ಅದನ್ನು ಕೂಡ ಕ್ಯಾಲ್ಕುಲೇಟ್ ಮಾಡಿ. ಈಗ ಟೋಟಲ್ ಲೋಡನ್ನು ಕ್ಯಾಲ್ಕುಲೇಟ್ ಮಾಡೋಣ ಎಷ್ಟಿದೆ ಅಂತ. ಸೊ 2 ಪಾಯಿಂಟ್ ಎಕ್ಸ್ಟ್ರಾ ಕೊಟ್ಟಿದ್ದೀನಿ, ಇದೇನು ಬೇಕಾಗಿಲ್ಲ ನಮಗೆ. ಜಾಸ್ತಿ ರೂಮ್ಸ್ ಇದ್ದರೆ ಇದು ಬಳಸ್ಕೋಬೇಕಾಗುತ್ತೆ. ಸೊ ಟೋಟಲ್ ಲೋಡ್ ಎಷ್ಟಾಗುತ್ತೆ? 120 ಆ್ಯಂಡ್ ಪ್ಲಸ್ 300 ಪ್ಲಸ್ 40 ಪ್ಲಸ್ 300 ಪ್ಲಸ್ 300 ಪ್ಲಸ್ ಸಾರಿ ಇದು 60 ಇದೆಯಲ್ಲ, ಇಲ್ಲಿ ಬರೀಬೇಕಿತ್ತು 60. ಓಕೆ, ದಟ್ ಹ್ಯಾವ್ ಟು ಬಿ ರಿಟನ್ ಹಿಯರ್. 60 watts plus 60. Total it is 1120 watts. 1120 watts. Okay, ಇದು ಎಷ್ಟಿದೆ? heating load 2000 plus 1000, it is 3000 watts. 3000 watts. So now we have calculated what we have calculated. We have calculated load. Okay, load of lighting circuits and as well as heating circuits ಇದ್ದು ಲೋಡ್ ಕ್ಯಾಲ್ಕುಲೇಟ್ ಮಾಡಿದ್ವಿ. ಲೋಡ್ ಟೋಟಲ್ ಲೋಡ್ ಕೂಡ ಮಾಡಿದ್ದೀವಿ. ರೈಟ್, ನೆಕ್ಸ್ಟ್ ಲೋಡ್ ಕ್ಯಾಲ್ಕುಲೇಟ್ ಮಾಡಿದ್ಮೇಲೆ ನೆಕ್ಸ್ಟ್ ಪಾಯಿಂಟ್ ಟೋಟಲ್ ಲೋಡ್ ಇನ್ ಇ ಹೆಚ್. ಅಂದರೆ ನೋಡಿ ಅವ್ರೇನು ಹೇಳಿದ್ದಾರೆ, ಎ ಇ ಹೆಚ್ ಇನ್ಸ್ಟಾಲೇಷನ್ ಅಂತ ಹೇಳಿದ್ದಾರೆ. ಹೌದಾ, ಎ ಇ ಹೆಚ್ ಇನ್ಸ್ಟಾಲೇಷನ್ ಅಂತ ಕೇಳಿದ್ದಾರೆ. ಅದಕ್ಕೆ ನಾವೇನು ಮಾಡ್ತೀವಿ, ಟೋಟಲ್ ಲೋಡ್ ಆನ್ ಎ ಇ ಹೆಚ್ ಅನ್ನು ಕ್ಯಾಲ್ಕುಲೇಟ್ ಮಾಡ್ತೀವಿ. ಟೋಟಲ್ ಲೋಡ್ ಆನ್ ಎ ಇ ಹೆಚ್ ಅಂತಂದರೆ 2 ಲೋಡನ್ನು ಟೋಟಲ್ ಮಾಡ್ತೀವಿ. ಸಿ ಹಿಯರ್, total load on each installation is nothing but total lighting load plus heating load. Okay, lighting load ಎಷ್ಟಿದೆ ಇಲ್ಲಿ? It is 1120 plus 3000. 3000 is the heating load. Now lighting load ಎಷ್ಟಿದೆ? 1120. heating load is 3000. So this will be 4120 watts. ಎಷ್ಟಾಗುತ್ತೆ? 4120 watts. Now let's consider PF is equal to 1 and voltage is equal to 230 volts. PF is equal to 1, voltage is equal to 230 volts ಅಂತ ಕನ್ಸಿಡರ್ ಮಾಡೋಣ. ಕರೆಂಟ್ ಕ್ಯಾಲ್ಕುಲೇಟ್ ಮಾಡೋಣ. ಸೊ ಕರೆಂಟ್ ಫಾರ್ಮುಲಾ ಏನಾಗುತ್ತೆ? ಪವರ್ ಡಿವೈಡ್ ಬೈ ವೋಲ್ಟೇಜ್ ಇಂಟು ಪಿ ಎಫ್. ಓಕೆ, ದಟ್ ಈಸ್ ಪವರ್ ಏನಿದೆ? 4120 ಪವರ್ ಈಸ್ 4120 ಡಿವೈಡೆಡ್ ಬೈ 230 ಇಂಟು 1. 230 ಅಂದರೆ ವಿ, ಪಿ ಎಫ್ ಇಸ್ ಈಕ್ವಲ್ ಟು 1. ಓಕೆ, divided by 230 ಮಾಡಿದ್ರೆ we get some 17.91 amperes. 17.91 amperes. ಈ ಆಂಪಿಯರ್ ಕರೆಂಟ್ ರೇಟಿಂಗ್ ಬರೆದಿಟ್ಕೊಳ್ಳಿ, ನಮಗೆ ಫ್ಯೂಚರಲ್ಲಿ ಬೇಕಾಗುತ್ತೆ. ಇಲ್ಲಿ ಬರೀತೀನಿ ನಾನು. ಸೊ ಎ ಇ ಹೆಚ್ ಇದು ಕರೆಂಟ್ ಐ ಈಸ್ ಈಕ್ವಲ್ ಟು 17.91 amperes. 91 amperes. ಓಕೆ, ನೆಕ್ಸ್ಟ್ ಈಗ ನಾವು ಕರೆಂಟ್ ಕ್ಯಾಲ್ಕುಲೇಟ್ ಮಾಡಿದ್ವಿ. ಇದರದ್ದು ಟೋಟಲ್ ಲೋಡ್ ಆನ್ ಎ ಇ ಎಚ್ ಅಲ್ಲಿ ಕರೆಂಟನ್ನು ಕ್ಯಾಲ್ಕುಲೇಟ್ ಮಾಡಿದ್ವಿ. ನೆಕ್ಸ್ಟ್ ನಂಬರ್ ಆಫ್ ಸರ್ಕ್ಯೂಟ್ಸ್, ನಂಬರ್ ಆಫ್ ಲೈಟಿಂಗ್ ಸರ್ಕ್ಯೂಟ್ಸ್. ಟೋಟಲ್ ಲೈಟಿಂಗ್ ಲೋಡ್ ಎಷ್ಟಿದೆ? 1120 ಇದೆ. 1120 ಅದನ್ನು ಡಿವೈಡ್ ಬೈ 800 ಮಾಡೋಣ. ಯಾಕೆ 800 ಮಾಡೋದು? ಬಿಕಾಸ್ ಒಂದು ಸರ್ಕ್ಯೂಟಲ್ಲಿ 800 ವ್ಯಾಟ್ಸ್ಗಿಂತ ಜಾಸ್ತಿ ಲೋಡ್ ಹಾಕೋಂಗಿಲ್ಲ. ಸೊ ಡಿವೈಡ್ ಬೈ 800 ಮಾಡಿದ್ರೆ ಎಷ್ಟು ಬರುತ್ತೆ ನಮಗೆ? ಸೊ ವಾಟ್ ಇಟ್ ಈಸ್ 1120 ಡಿವೈಡ್ ಬೈ 800, ಇಟ್ ಈಸ್ 1.4 ಬರುತ್ತೆ. ಸೊ 1.4 ಬಂದರೂ ಕೂಡ ವಿ ಹ್ಯಾವ್ ಟು ಟೇಕ್ 2 ಸರ್ಕ್ಯೂಟ್ಸ್. 1.1 ಬಂದರೂ 2 ತೊಗೋಬೇಕು. ಓಕೆ, 1ಕ್ಕಿಂತ ಒಂದು ಸ್ವಲ್ಪ 1 ಪಾಯಿಂಟ್ ಜಾಸ್ತಿ ಬಂದರೂ ಕೂಡ ನಾವು 2 ಸರ್ಕ್ಯೂಟ್ಸೇ ತೊಗೋಬೇಕಾಗುತ್ತೆ. ಸೊ ದೇ ಫಾರ್ ನಂಬರ್ ಆಫ್ ಸರ್ಕ್ಯೂಟ್ಸ್ ಇಸ್ ಈಕ್ವಲ್ ಟು 2. ರೈಟ್, 2 ಸರ್ಕ್ಯೂಟ್ ಇದ್ದಾವೆ. ಈಗ ಟೋಟಲ್ ಲೋಡ್ ಎಷ್ಟಿದೆ? ಲೈಟಿಂಗ್ ಲೋಡ್ ಎಷ್ಟಿದೆ? 1120 ವ್ಯಾಟ್ಸ್ ಇದೆ. ಓಕೆ, 2 ಸರ್ಕ್ಯೂಟ್ ಇದೆ. ಅದಕ್ಕೆ ಈ ಲೋಡನ್ನು ಏನು ಮಾಡ್ತೀನಿ? ಡಿವೈಡೆಡ್ ಬೈ 2 ಮಾಡಿ 2 ಸರ್ಕ್ಯೂಟ್ ಮಾಡ್ಕೊಳ್ತೀನಿ. 2 ಸರ್ಕ್ಯೂಟ್ ಅಂದರೆ ಅದಕ್ಕೆ 2 ಸರ್ಕ್ಯೂಟ್ ಮಾಡ್ಕೊಳಕ್ಕೆ ನಾನು ಏನು ಮಾಡ್ತೀನಿ? 1120 ವ್ಯಾಟ್ಸ್ ಡಿವೈಡ್ ಬೈ 2 ಮಾಡ್ತೀನಿ. 1120 ವ್ಯಾಟ್ಸ್ ಡಿವೈಡ್ ಬೈ 2 ಮಾಡ್ಕೊಂಡು ನನಗೇನು ಸಿಗುತ್ತೆ? 560 ವ್ಯಾಟ್ಸ್ ಸಿಗುತ್ತೆ. ಅವಾಗೇನು ಮಾಡ್ತೀನಿ ನಾನು? ಲೈಟಿಂಗ್ ಸರ್ಕ್ಯೂಟ್ 1 560 ವ್ಯಾಟ್ಸ್, ಲೈಟಿಂಗ್ ಸರ್ಕ್ಯೂಟ್ 2 560 ವ್ಯಾಟ್ಸ್ ತೊಗೋತೀನಿ. 2 ಸರ್ಕ್ಯೂಟ್ ಆಗಿದ್ದಾವೆ. 2 ಸರ್ಕ್ಯೂಟ್ ಕ್ಯಾಲ್ಕುಲೇಷನ್ ಬಂದಿದೆ. ಅದಕ್ಕೆ 2 ಸರ್ಕ್ಯೂಟ್ ತೊಗೊಂಡು ಒಂದು ಸರ್ಕ್ಯೂಟ್ 560, ಇನ್ನೊಂದು ಸರ್ಕ್ಯೂಟ್ 560 ಹೇಗೆ ಬಂತು? ಟೋಟಲ್ ಲೋಡನ್ನು ಡಿವೈಡ್ ಬೈ 2 ಮಾಡ್ಕೊಂಡಿದ್ದೀನಿ. ಅಂಡರ್ಸ್ಟ್ಯಾಂಡ್? ನೆಕ್ಸ್ಟ್ ಅದೇ ಥರ ನಂಬರ್ ಆಫ್ ಹೀಟಿಂಗ್ ಸರ್ಕ್ಯೂಟ್ಸ್ ಕ್ಯಾಲ್ಕುಲೇಟ್ ಮಾಡೋಣ. ನಂಬರ್ ಆಫ್ ಹೀಟಿಂಗ್ ಸರ್ಕ್ಯೂಟ್ಸ್, ಸಿ ಟೋಟಲ್ ಹೀಟಿಂಗ್ ಸರ್ಕ್ಯೂಟ್ ಲೋಡ್ ಈಸ್ ಹೌ ಮಚ್? ವಿ ಆರ್ ಹ್ಯಾವಿಂಗ್ 3000. ಟೋಟಲ್ ಹೀಟಿಂಗ್ ಲೋಡ್ ಈಸ್ 3000 ಡಿವೈಡೆಡ್ ಬೈ 3000 ಮಾಡೋಣ. 3000 ಯಾಕೆ ಮಾಡ್ತೀವಿ ಡಿವೈಡ್ ಬೈ ಅಂತಂದರೆ, ಒಂದು ಹೀಟಿಂಗ್ ಸರ್ಕ್ಯೂಟ್ ಮೇಲೆ 3000 ವ್ಯಾಟ್ಸ್ಗಿಂತ ಜಾಸ್ತಿ ಲೋಡ್ ಹಾಕಬಾರ್ದು. ಅದಕ್ಕೆ ಡಿವೈಡ್ ಬೈ
3000 ತಗೊಳ್ಳೋಣ. ಓಕೆ, 3000 by 3000 ಇಟ್ ಈಸ್ 1 ಸರ್ಕ್ಯೂಟ್ ಸಾಕಾಗುತ್ತೆ ನಮಗೆ. ಓಕೆ, ಸೊ ದೇರ್ ಫಾರ್ ನಂಬರ್ ಆಫ್ ಹೀಟಿಂಗ್ ಸರ್ಕ್ಯೂಟ್ಸ್ ಇಸ್ 1. ಅವಾಗ ನನಗೆ ಈ ಕ್ಯಾಲ್ಕುಲೇಷನ್ಸ್ ಬೇಕಾಗಿಲ್ಲ, ಯಾವು ಬೇಕಾಗಿಲ್ಲ. ಒಂದು ವೇಳೆ ಇಲ್ಲಿ ನನಗೆ 1.1 ಬಂದಿತ್ತು ಅಂತಂದರೆ ಅವಾಗ 2 ಸರ್ಕ್ಯೂಟ್ಸ್ ತೊಗೊಳ್ತೀನಿ. ಅವಾಗ ನಾನಿಲ್ಲಿ ನಂಬರ್ ಆಫ್ ಸರ್ಕ್ಯೂಟ್ಸನ್ನು ಮಾಡ್ಕೊಳ್ತೀನಿ, ನಂಬರ್ ಆಫ್ ಹೀಟಿಂಗ್ ಸರ್ಕ್ಯೂಟ್ಸ್. ಸೊ ಇದು ಲೈಟಿಂಗ್ ಸರ್ಕ್ಯೂಟ್ ಬಂದರೆ ತಪ್ಪಿದು. ಸೊ ಇದು ಕೂಡ ನನಗೆ ಬೇಕಾಗಿಲ್ಲ. ಅಂಡರ್ಸ್ಟ್ಯಾಂಡ್? ನಂಬರ್ ಆಫ್ ಸರ್ಕ್ಯೂಟ್ಸ್ ಇಲ್ಲಿ ಬೇಕಾಗಿಲ್ಲ. ನೆಕ್ಸ್ಟ್, ಸೊ ನಂಬರ್ ಆಫ್ ಹೀಟಿಂಗ್ ಸರ್ಕ್ಯೂಟ್ಸ್ ಎಷ್ಟು ಬಂದಿದೆ? 1 ಸರ್ಕ್ಯೂಟ್ ಬಂದಿದೆ. ನಂಬರ್ ಆಫ್ ಲೈಟಿಂಗ್ ಸರ್ಕ್ಯೂಟ್ ಎಷ್ಟು ಬಂದಿದ್ದಾವೆ? 2 ಬಂದಿದ್ದಾವೆ. ಓಕೆ, ನೆಕ್ಸ್ಟ್ ಸೈಜ್ ಆಫ್ ವೈರ್ ಫಾರ್ ಲೈಟಿಂಗ್ ಸರ್ಕ್ಯೂಟ್. ಇಲ್ಲಿ ವೈರ್ ಸೈಜ್ ಕ್ಯಾಲ್ಕುಲೇಟ್ ಮಾಡಬೇಕು ಹೀಟಿಂಗ್ ಸರ್ಕ್ಯೂಟ್ಗೆ. ಸೇಫ್ಟಿ ಫ್ಯಾಕ್ಟರ್ SF = 2 ತೊಗೊಂಡಿದ್ದೀವಿ. therefore I is equal to each lighting circuit load divided by V into PF. ಆಲ್ರೆಡಿ V 230, PF ಅಂದರೆ 1 ಅಂತ ಅಲ್ಲಿ ಮೇಲೆ ಕನ್ಸಿಡರ್ ಮಾಡ್ಕೊಂಡಿದ್ದೀವಿ. ಈಗ ಸೇಫ್ಟಿ ಫ್ಯಾಕ್ಟರ್ 2 ಅಂತ ತೊಗೊಂಡಿದ್ದೀವಿ. ಸೊ I is equal to ಈಚ್ ಲೈಟಿಂಗ್ ಸರ್ಕ್ಯೂಟ್ ಲೋಡ್ ಎಷ್ಟಿದೆ ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ವಿ ನಾವು? 560. ಒಂದೊಂದು ಲೈಟಿಂಗ್ ಸರ್ಕ್ಯೂಟ್ ಎಷ್ಟಿದೆ ಲೋಡ್? 560. ಸೊ ಅದಕ್ಕೆ 2 ಲೈಟಿಂಗ್ ಸರ್ಕ್ಯೂಟ್ ಇದೆ ಒಂದೊಂದು. ಇಲ್ಲಿ ಈಚ್ ಲೈಟಿಂಗ್ ಸರ್ಕ್ಯೂಟ್ ಅಂತಂದರೆ 560 ಡಿವೈಡ್ ಬೈ 230 ಮಾಡ್ತೀನಿ. ಓಕೆ, ಸೊ 560 ಡಿವೈಡ್ ಬೈ 230 ಮಾಡಿದ್ರೆ ಐ ಗೆಟ್ 2.43 amperes. I write this current, I need this in future. So therefore what I write is lighting circuit load, it is 2.43 amperes, right? Next I multiply it with safety factor multiply ಮಾಡೋಕೆ ಅವಾಗ ಏನಾಗುತ್ತೆ? 2.43 into 2. ಸೇಫ್ಟಿ ಫ್ಯಾಕ್ಟರ್ 2 ತೊಗೊಂಡಿನಿ. ರೆಸಿಡೆನ್ಷಿಯಲ್ ಬಿಲ್ಡಿಂಗ್ ಏನು ಮಾಡ್ತಾರೆ? ಸೇಫ್ಟಿ ಫ್ಯಾಕ್ಟರ್ 2 ತೊಗೊಳ್ತಾರೆ. 2.43 into 2, ದಿಸ್ ವಿಲ್ ಬಿ 4.86 amperes. ಕರೆಂಟ್ ಎಷ್ಟು ಬಂದಿದೆ? 4.86 amperes. ಈಗ ನಾವು ಸೈಜ್ ಆಫ್ ವೈರ್ ನೋಡ್ತೀವಿ. ವೈರ್ ಟೇಬಲ್ ಪ್ರಕಾರ, ಫ್ರಮ್ ವೈರ್ ಟೇಬಲ್ ಫಾರ್ ದ ಕರೆಂಟ್ 4.86 amperes. What the size of wire we required? We required 1.5 square mm wire. 1.5 square mm for phase and neutral. From wire table what we select is for phase and neutral, one phase ಮತ್ತು ನ್ಯೂಟ್ರಲ್ಗೆ 1.5 square mm 1.1 kV voltage grade multi-strand single core PVC insulated copper cable ಸೆಲೆಕ್ಟ್ ಮಾಡ್ತೀವಿ. ಆ್ಯಂಡ್ ಫಾರ್ ಅರ್ಥಿಂಗ್ ವಿ ಸೆಲೆಕ್ಟ್ 1 square mm. ನೆನ್ಪಿಟ್ಕೊಳ್ಳಿ, ನಾವು ಅರ್ಥಿಂಗಿಗೆ ಲೈಟಿಂಗ್ ಸರ್ಕ್ಯೂಟ್ ಅರ್ಥಿಂಗಿಗೆ ಯಾವಾಗಲೂ 1 square mm ಸಫಿಷಿಯೆಂಟ್ ಆಗುತ್ತೆ. ಓಕೆ, ಆ್ಯಂಡ್ ನೆಕ್ಸ್ಟ್ ಫಾರ್ phase and neutral we select 1.5 depend upon the current. Likewise we find the size of wire required for heating circuits. Heating circuit, ಇಲ್ಲಿ lighting ಅಂತಿದೆ, this is nothing but heating. Okay, heating. I is equal to each heating circuit load divided by V into PF. ಈಚ್ ಹೀಟಿಂಗ್ ಸರ್ಕ್ಯೂಟ್ ಇಲ್ಲ, ನಮ್ಮ ಹತ್ರ ಒಂದೇ ಸರ್ಕ್ಯೂಟ್ ಇದೆ. ಆ ಸರ್ಕ್ಯೂಟ್ದು ಎಷ್ಟಿದೆ? ಹೀಟಿಂಗ್ ಸರ್ಕ್ಯೂಟ್ದು 3000 ಇದೆ, ಹೌದಾ? ವೋಲ್ಟೇಜ್ ಇಸ್ 230 volts, PF is 1. ಸೊ 3000 divided by 230 we get 13.04 amperes. 13.04 amperes. So I write this current I required. So this is IH, it is 13.04 amperes. Okay, ಫ್ಯೂಚರ್ಗೆ ಬೇಕಾಗುತ್ತೆ ಬರ್ಕೊಂಡಿದೆ. ಸೊ 13.04 amperes. ಇಲ್ಲಿ ಸೇಫ್ಟಿ ಫ್ಯಾಕ್ಟರ್ 3 ತೊಗೊಂಡಿದ್ದೀನಿ, ಯಾಕಂದರೆ ಹೀಟಿಂಗ್ ಸರ್ಕ್ಯೂಟ್ಗೆ ಸೇಫ್ಟಿ ಫ್ಯಾಕ್ಟರ್ 3 ತೊಗೋಬೇಕಾಗತ್ತೆ. ಸೊ ದೇರ್ಫೋರ್ IL is equal to I into IS. It is I is 13.04 into 3. 13.04 into 3. So I get 39.12 amperes. 39.12 amperes. For 39.12 amperes from wire table, ಈ ಕರೆಂಟಿಗೆ approximately I may require about 4 square mm cable is required. 440, yes, 4 square mm 1.1 kV voltage grade multi-strand single core PVC insulated copper cable ಬೇಕಾಗುತ್ತೆ. ಆ್ಯಂಡ್ ಫಾರ್ ಅರ್ಥಿಂಗ್, ಹೀಟಿಂಗ್ ಸರ್ಕ್ಯೂಟ್ ಅರ್ಥಿಂಗಿಗೆ ನಾನೇನು ಮಾಡ್ತೀನಿ? ಐ ಸೆಲೆಕ್ಟ್ 1.5 square mm. ರ್ಯಾಂಡಮ್ಲಿ ಯು ಕ್ಯಾನ್ ಸೆಲೆಕ್ಟ್ 1.5 square mm ಕೇಬಲ್ ಸೆಲೆಕ್ಟ್ ಮಾಡ್ತೀನಿ. ಡನ್. ನೆಕ್ಸ್ಟ್ it's time to draw SLD, not wiring diagram. It's time to draw
ವೈರಿಂಗ್ ಡಯಾಗ್ರಾಮ್ ಡ್ರಾ ಮಾಡಬೇಕು. ನಾವು ಆಲ್ರೆಡಿ ಯಾವ್ಯಾವ ರೂಮಲ್ಲಿ ಎಷ್ಟು ಲೈಟ್ ಬೇಕಾಗುತ್ತೆ ಅಂತ ನಾವು ನೋಡ್ಕೊಂಡಿದ್ದೀವಿ. ಈಗ ನಾವೇನು ಮಾಡಬೇಕಾಗತ್ತೆ, ವೈರಿಂಗ್ ಪ್ಲ್ಯಾನನ್ನು ಡ್ರಾ ಮಾಡಬೇಕಾಗತ್ತೆ. ಸೊ ವೈರಿಂಗ್ ಪ್ಲ್ಯಾನ್ ಡ್ರಾ ಮಾಡೋದಕ್ಕೆ ಈ ಲೇಔಟ್ ಇದೆಯಲ್ಲ, ಸೇಮ್ ಈ ಲೇಔಟನ್ನು ಡ್ರಾ ಮಾಡ್ಕೊಳ್ಳೋಣ. ಸೊ ರಫಾಗಿ ಡ್ರಾ ಮಾಡ್ತೀನಿ ನಾನು. ಸೊ ದಿಸ್ ಈಸ್ ದ is not visible. Yeah, now it is visible. Okay, and ಅಲ್ಲಿರೋ ಸರ್ಕ್ಯೂಟನ್ನು ಡ್ರಾ ಮಾಡ್ತಿದ್ದೀನಿ ನಾನು. ಅಲ್ಲಿರೋ ಪ್ಲ್ಯಾನನ್ನು ಡ್ರಾ ಮಾಡ್ತೀನಿ. ದಿಸ್ ಈಸ್ ಡೋರ್ ಆ್ಯಂಡ್ ಬಾತ್. ಓಕೆ, ದಿಸ್ ಇಸ್ ಬೆಡ್ರೂಮ್. ಈಗ ಹೆಸರು ಬರೀಬೇಡಿ, ಹಾಲು, ಬೆಡ್ರೂಮ್, ಕಿಚನ್ ಅಂತ ಇವಾಗಲೇ ಬರೀಬೇಡಿ. ವೈರಿಂಗ್ ಪ್ಲ್ಯಾನ್ ಆದಮೇಲೆ ಬರೀರಿ ನೀವು. ಫಸ್ಟ್ ಏನು ಮಾಡೋಣ, ಈ ವೈರಿಂಗ್ ಪ್ಲ್ಯಾನ್ ಡ್ರಾ ಮಾಡೋಕ್ಕಿಂತ ಮುಂಚೆ ಫಸ್ಟ್ ವಾಟ್ ವಿ ಡೂ ಇಸ್ ವಿ ಸೆಲೆಕ್ಟ್ ಡಿಸೈನ್. ಸಿ ಲೈಟಿಂಗ್ ಸರ್ಕ್ಯೂಟ್ 1. ಲೈಟಿಂಗ್ ಸರ್ಕ್ಯೂಟ್ 1ಗೆ ನಾನೇನು ಮಾಡ್ತೀನಿ, ಈ ಥರ ಡ್ಯಾಶ್ ಲೈನ್ ಹಾಕ್ತೀನಿ. ದಿಸ್ ಇಸ್ ನಥಿಂಗ್ ಬಟ್ ಸರ್ಕ್ಯೂಟ್ 1. ಓಕೆ, ನೆಕ್ಸ್ಟ್ ಲೈಟಿಂಗ್ ಸರ್ಕ್ಯೂಟ್ 2ಗೆ ಈ ಥರ ಆ್ಯರೋ ಮಾರ್ಕ್ಸನ್ನು ಹಾಕ್ತೀನಿ ನಾನು. ನೆಕ್ಸ್ಟ್ ಹೀಟಿಂಗ್ ಸರ್ಕ್ಯೂಟ್ಗೆ ನಾನು ಈ ಸಿಂಬಾಲ್ನ ಬಳಸ್ತೀನಿ. ಓಕೆ, ಸೊ ಈ ಥರ ಲೈನಲ್ಲಿರುತ್ತೆ, ಅವುಗಳನ್ನು ನಾವು ಡಿಫ್ರೆನ್ಷಿಯೇಟ್ ಮಾಡ್ಬೋದು. ಇದು ಲೈಟಿಂಗ್ ಸರ್ಕ್ಯೂಟ್ 1, ಇದು 2, ಇದು ಹೀಟಿಂಗ್ ಸರ್ಕ್ಯೂಟ್ ಅಂತ. ನಾವು ಲೆಟ್ಸ್ ಡ್ರಾ. ಸೊ ನಮ್ಮ ಪ್ಲ್ಯಾನ್ ಪ್ರಕಾರ ಹೊರಗಡೆ ಒಂದು ಫಸ್ಟ್ ಮೀಟ್ರ್ ಬೋರ್ಡ್ ತೊಗೊಳ್ಳೋಣ. ಫಸ್ಟ್ ಏನು ಮಾಡೋಣ, ಮೀಟ್ರ್ ಬೋರ್ಡ್ ಅಥವಾ ಮೇನ್ ಬೋರ್ಡ್, ದಿಸ್ ಈಸ್ MB ಮೇನ್ ಬೋರ್ಡ್ ಅಂತ ಕರಿತೀನಿ. ಅದಕ್ಕೆ ಮೇನ್ ಬೋರ್ಡ್ ತೊಗೋತೀನಿ. ಓಕೆ, ಮೇನ್ ಬೋರ್ಡ್ ಆದಮೇಲೆ ವರಂಡಾದಲ್ಲಿ ಒಂದೇ ಒಂದು 60 ವ್ಯಾಟ್ಸ್ ಲ್ಯಾಂಪ್ ತೊಗೊಂಡಿದ್ದೀನಿ ನಾನು. ಒಂದೇ ಒಂದು 60 ವ್ಯಾಟ್ಸ್ ಲ್ಯಾಂಪನ್ನು ತೊಗೊಂಡಿದ್ದೀನಿ ನಾನು, ಹೌದಾ? ಸೊ 60 ವ್ಯಾಟ್ಸ್ ಲ್ಯಾಂಪ್ ಇಲ್ಲಿ ಯಾವ ಥರ ತೊಗೊಂಡಿದ್ದೀನಿ, 60 ವ್ಯಾಟ್ಸ್ ಲ್ಯಾಂಪ್ ಕೂಡ ನಾನು ಅದು ಯಾವ ಥರ ತೊಗೊಂಡಿದ್ದೀನಿ ಅದು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನೋಡಿ, ಆ್ಯಂಗಲ್ ತೊಗೊಂಡಿದ್ದೀನಿ. ವರಂಡಾದಲ್ಲಿ ಯಾವ ತೊಗೊಂಡಿದ್ದೀನಿ, ಆ್ಯಂಗಲ್ ಫಿಟ್ಟಿಂಗ್. ಹಾಗಾಗಿ ಡ್ರಾ ಮಾಡ್ತೀನಿ, ಆ್ಯಂಗಲ್ ಹೋಲ್ಡರನ್ನು ಇಲ್ಲಿ ಡ್ರಾ ಮಾಡ್ಕೊಳ್ತೀನಿ. 60 ವ್ಯಾಟ್ಸ್ ಲ್ಯಾಂಪಿಂದ ನಾನು ಇಲ್ಲಿ ಒಂದು ಆ್ಯಂಗಲ್ ಹೋಲ್ಡರ್ ಡ್ರಾ ಮಾಡ್ಕೊಳ್ತೀನಿ. ಸೊ ಸಮಥಿಂಗ್ ಲೈಕ್ ದಿಸ್ ಆ್ಯಂಗಲ್ ಹೋಲ್ಡರ್. ಓಕೆ, 60 ವ್ಯಾಟ್ಸ್ ಲ್ಯಾಂಪಿಂದ ಹೋಲ್ಡರ್. ನೆಕ್ಸ್ಟ್ ಇದಕ್ಕೆ ಇಲ್ಲಿ ಒಂದು ಸ್ವಿಚ್ ಬೋರ್ಡ್ ಬೇಕಾಗುತ್ತೆ. ಫಸ್ಟ್ ಸ್ವಿಚ್ ಬೋರ್ಡ್ ಡ್ರಾ ಮಾಡೋಣ. ಇಲ್ಲಿ ಒಂದು ಸ್ವಿಚ್ ಬೋರ್ಡ್ ಬೇಕಾಗುತ್ತೆ ನನಗೆ. ಆಮೇಲೆ ಈ ರೂಮಲ್ಲಿ ಕಿಚನಲ್ಲಿ ಇಲ್ಲಿ ಡ್ರಾ ಮಾಡ್ಕೊಳ್ತೀನಿ. ಆ್ಯಂಡ್ ಬಾತ್ರೂಮಲ್ಲಿ ಹೊರಗಡೆ ಡ್ರಾ ಮಾಡ್ತೀನಿ ನಾನು, ಒಳಗಡೆ ಬೇಕಾಗಿಲ್ಲ, ಹೊರಗಡೆ ಡ್ರಾ ಮಾಡ್ತೀನಿ. ಆ್ಯಂಡ್ ಇದೇನು, ಇದು ಬೆಡ್ರೂಮ್, ರೈಟ್? ಸೊ ಬೆಡ್ರೂಮಲ್ಲಿ ಇಲ್ಲಿ ಡ್ರಾ ಮಾಡ್ಕೊಳ್ತೀನಿ. ಹಾಲಲ್ಲಿ ಮಿಡಿಲಲ್ಲಿ ಡ್ರಾ ಮಾಡ್ತೀನಿ ನಾನು ಸ್ವಿಚ್ ಬೋರ್ಡ್ಸ್. ಓಕೆ, ಇದಕ್ಕೆ ನಾನು SB1 ಅಂತ ಕೊಡ್ತೀನಿ, ಇದಕ್ಕೆ ಸ್ವಿಚ್ ಬೋರ್ಡ್ 2 ಅಂತ, ಇದಕ್ಕೆ ಸ್ವಿಚ್ ಬೋರ್ಡ್ 3 ಅಂತ, ಇದಕ್ಕೆ ಸ್ವಿಚ್ ಬೋರ್ಡ್ 4, ಇದಕ್ಕೆ ಸ್ವಿಚ್ ಬೋರ್ಡ್ 5. ನೆಕ್ಸ್ಟ್ ಹೀಟಿಂಗ್ ಸರ್ಕ್ಯೂಟ್ಗೆ ಸ್ವಿಚ್ ಬೋರ್ಡ್ ಬೇಕಾಗುತ್ತೆ. ನಾನು ಇಲ್ಲಿ ಒಂದು ಹೀಟಿಂಗ್ ಸರ್ಕ್ಯೂಟ್ ಸ್ವಿಚ್ ಬೋರ್ಡ್ ಡ್ರಾ ಮಾಡ್ತೀನಿ. ಇಲ್ಲೊಂದು ಹೀಟಿಂಗ್ ಸರ್ಕ್ಯೂಟ್, ಅದು ಕಿಚನಲ್ಲೊಂದು, ಬಾತ್ರೂಮಲ್ಲೊಂದು ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ನಾನೇನು ಕೊಡ್ತೀನಿ, ಸ್ವಿಚ್ ಬೋರ್ಡ್ ಹೀಟಿಂಗ್ ಸ್ವಿಚ್ ಬೋರ್ಡ್ 1, ನೆಕ್ಸ್ಟ್ ಹೀಟಿಂಗ್ ಸ್ವಿಚ್ ಬೋರ್ಡ್ 2 ಅಂತ ಸೆಲೆಕ್ಟ್ ಮಾಡ್ಕೊಳ್ತೀನಿ. ರೈಟ್, ಇವಾಗ ಲೋಡ್ಸನ್ನು ಡ್ರಾ ಮಾಡ್ತೀನಿ ನಾನು. ಇಲ್ಲಿ ಒಂದು ಲೈಟ್ ಬೇಕಾಗುತ್ತೆ. ನೆಕ್ಸ್ಟ್ ಮನೆ ಹೊರಗಡೆ ಇಲ್ಲೊಂದು ಬಲ್ಕೆಡ್ ಬೇಕಾಗುತ್ತೆ. ಬಲ್ಕೆಡ್ ಡ್ರಾ ಮಾಡಿದ್ದೀನಿ, ಎಂಟ್ರೆನ್ಸಲ್ಲಿ ಬಲ್ಕೆಡ್ ಡ್ರಾ ಮಾಡಿದ್ದೀನಿ ನಾನು. ಇಷ್ಟೇ ಮುಗೀತಿದ್ರಲ್ಲಿ, ರೈಟ್? ನೆಕ್ಸ್ಟ್ ಕಿಚನಲ್ಲಿ 2 ಲೈಟ್ ತೊಗೊಂಡಿದ್ದೆ. ಒಂದು ಮೇಲ್ಗಡೆ ಫಿಟ್ ಮಾಡೋ ಲೈಟ್, ಇನ್ನೊಂದು ಗೋಡೆಗೆ ಫಿಟ್ ಮಾಡೋ ಲೈಟ್ ತೊಗೊಂಡಿದ್ದೆ. ಹೌದಾ? ಮೇಲ್ಗಡೆ ಫಿಟ್ ಮಾಡೋ ಲೈಟ್ ನಾನು ಇಲ್ಲಿ ಫಿಟ್ ಮಾಡ್ತೀನಿ. ಇದು ಸ್ಟ್ರೈಟ್ ಹೋಲ್ಡರಲ್ಲಿ ಫಿಟ್ ಮಾಡ್ತೀನಿ. ಇನ್ನೊಂದು ಇಲ್ಲಿ 40 ವ್ಯಾಟ್ಸ್ ಲೈಟ್ ತೊಗೊಂಡಿದ್ದೀನಿ. ಯಾವ್ದು ತೊಗೊಂಡಿದ್ದೀನಿ ನೋಡಿ ಇಲ್ಲಿ. ಸೊ ಕಿಚನಲ್ಲಿ 40 ವ್ಯಾಟ್ಸ್ ಲೈಟ್ ತೊಗೊಂಡಿದ್ದೀನಿ, ರೈಟ್? ಸೊ ನಾನೊಂದು ಟ್ಯೂಬ್ಲೈಟ್ ತೊಗೊಳ್ತೀನಿ. 40 ವ್ಯಾಟ್ಸಿಂದ ಒಂದು ಟ್ಯೂಬ್ಲೈಟ್ ತೊಗೊಳ್ತೀನಿ. 40 ವ್ಯಾಟ್ಸಿಂದ ಇಲ್ಲಿ ಡ್ರಾ ಮಾಡ್ತೀನಿ ನಾನು ಕಿಚನಲ್ಲಿ. ಇಲ್ಲಿ ಟ್ಯೂಬ್ಲೈಟನ್ನು ಡ್ರಾ ಮಾಡ್ತೀನಿ. ಆಮೇಲೆ ಒಂದು ಎಕ್ಸಾಸ್ಟ್ ಫ್ಯಾನ್ ಇದೆ ಕಿಚನಲ್ಲಿ, ನಾನು ಇಲ್ಲಿ ಡ್ರಾ ಮಾಡ್ತೀನಿ ಎಕ್ಸಾಸ್ಟ್ ಫ್ಯಾನ್, ರೈಟ್? 2 ಸಾಕೆಟ್ ಇದ್ದಾವೆ. ಸಾಕೆಟ್ ಎಷ್ಟಿದ್ದಾವೆ? 2 ಇದ್ದಾವೆ. ಸೊ 2 ಸಾಕೆಟ್. ಇಲ್ಲಿ ಒಂದು ಸಾಕೆಟ್ ಇದೆ, ಐ ಫಾರ್ಗಾಟ್. ಇಲ್ಲಿ ಒಂದು ಸಾಕೆಟ್ ಇದೆ. ಎಲ್ಲಿ? ವರಂಡಾದಲ್ಲಿ ಒಂದು ಸಾಕೆಟ್ ಇದೆ, ಕಿಚನಲ್ಲಿ 2 ಸಾಕೆಟ್ ಇದ್ದಾವೆ, ರೈಟ್? ನೆಕ್ಸ್ಟ್ ಕಮಿಂಗ್ ಫಾರ್ ಬಾತ್ರೂಮಲ್ಲಿ ನಾನು ಒಂದು ಲೈಟ್ ಆ್ಯಂಗಲ್ ಹೋಲ್ಡರ್ ತೊಗೊಂಡಿದ್ದೀನಿ. ಸೊ ನಾನು ಇಲ್ಲಿ ಆ್ಯಂಗಲ್ ಹೋಲ್ಡರ್ ಇಲ್ಲೇ ಡ್ರಾ ಮಾಡ್ತೀನಿ ನಾನು.
ಆ್ಯಂಗಲ್ ಹೋಲ್ಡರ್ ಇಲ್ಲಿ ಡ್ರಾ ಮಾಡ್ತೀನಿ. ಇಲ್ಲಿ ಏನಾಗುತ್ತೆ, ಸ್ವಿಚ್ ಮಾತ್ರ ಇದೆ, ಸಾಕೆಟ್ ಇಲ್ಲ, ಇಲ್ಲಿ ಬರೀ ಒಂದು ಲ್ಯಾಂಪ್ ಅಷ್ಟೇ. ನೆಕ್ಸ್ಟ್ ಕಮಿಂಗ್ ಫಾರ್ ಬೆಡ್ರೂಮ್. ಈ ಬೆಡ್ರೂಮಲ್ಲಿ 2 ಲೈಟ್ ತೊಗೊಂಡಿದ್ದೀನಿ, ಒಂದು ಆ್ಯಂಗಲ್, 2 ಆ್ಯಂಗಲ್ ತೊಗೊಂಡಿದ್ದೀನಿ. ಓಕೆ, ಸೊ ಫಸ್ಟ್ ಏನು ಬೇಕಾಗುತ್ತೆ, ಬೆಡ್ರೂಮಲ್ಲಿ ಒಂದು ಫ್ಯಾನ್ ಡ್ರಾ ಮಾಡ್ತೀನಿ ನಾನು, ಫ್ಯಾನ್. ಆಮೇಲೆ ಒಂದು ಟ್ಯೂಬ್ ಲೈಟ್ ತೊಗೊಳ್ತೀನಿ, ಇನ್ನೊಂದು ನಾರ್ಮಲ್ ಲೈಟ್ ತೊಗೊಳ್ತೀನಿ. 2 ಟ್ಯೂಬ್ ಲೈಟ್ ತೊಗೊಳಂಗಿಲ್ಲ ನಾನು, ಒಂದು ಆ್ಯಂಗಲ್ ಹೋಲ್ಡರ್ ತೊಗೊಳ್ತೀನಿ, 60 ವ್ಯಾಟ್ಸಿನ ಲ್ಯಾಂಪ್ ತೊಗೊಳ್ತೀನಿ. ಆಮೇಲೆ ಇಲ್ಲಿ ಕೂಡ ಒಂದು ಟ್ಯೂಬ್ ಲೈಟ್ ತೊಗೊಳ್ತೀನಿ ಹಾಲಲ್ಲಿ. ನೆಕ್ಸ್ಟ್ ಒಂದು 60 ವ್ಯಾಟ್ಸ್ ಲ್ಯಾಂಪ್ ತೊಗೊಳ್ತೀನಿ. ಆಮೇಲೆ ಇಲ್ಲಿ 2 ಸಾಕೆಟ್ ಇದೆ, 2 ಸಾಕೆಟ್ ಇದ್ದಾವೆ. ಆಮೇಲೆ ಒಂದು ಫ್ಯಾನ್ ರೆಗ್ಯುಲೇಟರ್, ಫ್ಯಾನ್ ಇದೆಯಲ್ಲ ಇಲ್ಲಿ, ಅದಕ್ಕೆ ಒಂದು ಫ್ಯಾನ್ ರೆಗ್ಯುಲೇಟರ್. ಇಲ್ಲಿ ಕೂಡ 2 ಸಾಕೆಟ್ ತೊಗೊಂಡಿದ್ದೀನಿ. ಆಮೇಲೆ ಒಂದು ಫ್ಯಾನ್ ರೆಗ್ಯುಲೇಟರ್ ಒಂದು ತೊಗೊಂಡಿದ್ದೀನಿ, ಇಲ್ಲಿ ಒಂದು ಫ್ಯಾನ್ ರೆಗ್ಯುಲೇಟರ್ ತೊಗೊಂಡಿದ್ದೀನಿ. ಓಕೆ, ಇವಾಗ ಸ್ವಿಚಸ್ ಕ್ಯಾಲ್ಕುಲೇಟ್ ಮಾಡೋಣ. ಇಲ್ಲಿ ಫ್ಯಾನ್ ಮಾಡ್ತಿದ್ದೀನಿ, ಫ್ಯಾನ್. ಇವಾಗ ಸ್ವಿಚಸ್ ಕ್ಯಾಲ್ಕುಲೇಟ್ ಮಾಡೋಣ. ಸೊ ವರಂಡಾದಿಂದ ಯಾವ್ಯಾವ ಆನ್ ಮಾಡ್ತೀವಿ ನಾವು, ಒಂದು ಈ ಲೈಟು, ಇನ್ನೊಂದು ಸಾಕೆಟು, ಇನ್ನೊಂದು ಬಲ್ಕೆಡ್, 3 ಸ್ವಿಚ್ ಬೇಕಾಗುತ್ತೆ. ಸೊ ನಾನು ಏನು ಮಾಡ್ತೀನಿ, 3 ಸ್ವಿಚ್ಚನ್ನು ತೊಗೋತೀನಿ ನಾನು. ಈಗ ಕಿಚನ್ ಬರೋಣ. ಕಿಚನಲ್ಲಿ 2 ಸಾಕೆಟ್, 2. ಸೊ ಇದೊಂದು 3, ಇದೊಂದು 4, ಇದೊಂದು 5. ಸೊ ಸ್ವಿಚ್ ಎಷ್ಟು ಬೇಕಾಗುತ್ತೆ, 5 ಬೇಕಾಗುತ್ತೆ. ನೋಡಿ, ಈ ಎಕ್ಸಾಸ್ಟ್ ಫ್ಯಾನಿಗೆ ರೆಗ್ಯುಲೇಟರ್ ಬರೋದಿಲ್ಲ, ಹಂಗೆ ಅದಕ್ಕಾಗಿ ನಾನು ಇಲ್ಲಿ ನೋಡಿ, ಇಲ್ಲಿ ರೆಗ್ಯುಲೇಟರ್ ಡ್ರಾ ಮಾಡಿದ್ದೀನಿ. ಈ ಫ್ಯಾನಿಗೆ, ಎಕ್ಸಾಸ್ಟ್ ಫ್ಯಾನಿಗೆ ರೆಗ್ಯುಲೇಟರ್ ಇರೋದಿಲ್ಲ, ಅದಕ್ಕೆ ನಾನು ಇಲ್ಲಿ ಡ್ರಾ ಮಾಡಿಲ್ಲ. ನೆಕ್ಸ್ಟ್ ಕಮಿಂಗ್ ಫಾರ್ ಇಲ್ಲಿ ಇದೊಂದು ಲೈಟಿಗೆ ಮಾತ್ರ, ಬಾತ್ರೂಮಲ್ಲಿ 6 ಆಂಪ್ಸ್ ಸಾಕೆಟ್ ಇಲ್ಲ, ಹಾಗಾಗಿ ನಾನು ಇಲ್ಲಿ ಕೇವಲ ಒಂದು ಸ್ವಿಚ್ ಮಾತ್ರ ಒಂದು ತೊಗೊಳ್ತೀನಿ ಅಷ್ಟೇ. ನೆಕ್ಸ್ಟ್ ಕಮಿಂಗ್ ಫಾರ್ ಬೆಡ್ರೂಮಲ್ಲಿ ನೋಡಿ, 2 ಸಾಕೆಟ್, ಇದು 2, ಇದು 3, ಇದು 4, ಇದು 5. ಸೊ ಹೌ ಮಚ್ ಸ್ವಿಚಸ್ ಆರ್ ರಿಕ್ವೈರ್ಡ್, 5 ಸ್ವಿಚಸ್ ಆರ್ ರಿಕ್ವೈರ್ಡ್. ಇಲ್ಲಿ ನೋಡಿ ಬೆಡ್ರೂಮಲ್ಲಿ, ಹಾಲಲ್ಲಿ, ಸೊ 2 ಸಾಕೆಟ್, 2, ಇದು 3, 4, 5. ಸೊ ಹೌ ಮಚ್ ಆರ್ ರಿಕ್ವೈರ್ಡ್, 5 ಸ್ವಿಚಸ್ ಆರ್ ರಿಕ್ವೈರ್ಡ್. ಆಮೇಲೆ 5 ಸ್ವಿಚಸ್. ನಾವು ನೆಕ್ಸ್ಟ್ ಡ್ರಾ ಹೀಟಿಂಗ್ ಸರ್ಕ್ಯೂಟ್ದು ಇಲ್ಲಿ ನನಗೆ ಒಂದು ಸಾಕೆಟ್ ಬೇಕಾಗುತ್ತೆ, 16 ಆಂಪ್ಸ್ ಸಾಕೆಟ್ ಒಂದು. ಆಮೇಲೆ ಒಂದು 16 ಆಂಪ್ಸ್ ಸ್ವಿಚ್ ಒಂದು, ಇದು ಒಂದು. ನೋಡಿ, 6 ಆಂಪ್ಸ್ ಸಾಕೆಟ್ಗೆ 1 ಗೆರೆ ಬರುತ್ತೆ ಈ ಥರ, 16 ಆಂಪ್ಸ್ ಸಾಕೆಟ್ಗೆ ಎಷ್ಟು ಬರ್ತವೆ, 2 ಗೆರೆ ಬರ್ತವೆ. ಓಕೆ, ಹೀಟಿಂಗ್ ಸಾಕೆಟ್ ಅಂತ ಅರ್ಥ ಅದು. ಸ್ವಿಚ್ ಕೂಡ ಅಷ್ಟೇ, ಸ್ವಿಚ್ಗೆ 1 ಗೆರೆ ಬರುತ್ತೆ ಈ ಥರ, ಇಲ್ಲಿ 2 ಗೆರೆ ಬರ್ತವೆ ಈ ಥರ. ಇದು ಬಂದರೆ 16 ಆಂಪ್ಸ್ ಸ್ವಿಚ್ ಅಂತ. ಸೊ ಇಲ್ಲಿ ಕೂಡ ನನಗೆ ಒಂದು 16 ಆಂಪ್ಸ್ ಸಾಕೆಟ್ ಬೇಕಾಗುತ್ತೆ, 1, ಆ್ಯಂಡ್ ಒಂದು 16 ಆಂಪ್ಸ್ ಸ್ವಿಚ್ ಒಂದು ಬೇಕಾಗುತ್ತೆ. ಡನ್. ಸೊ ಏನೇನು ಕಂಪೋನೆಂಟ್ಸ್ ಬೇಕಾಗಿದೆ ಡಿಸೈನ್ ಮಾಡಿದ್ದೀನಿ. ಈಗ ನಾನೇನು ಮಾಡಬೇಕು, ಒಂದೊಂದು ಸರ್ಕ್ಯೂಟನ್ನು ತೊಗೊಂಡೋಗಿ ಕನೆಕ್ಟ್ ಮಾಡ್ತಾ ಹೋಗಬೇಕಾಗುತ್ತೆ. ಫಸ್ಟ್ ಏನು ಮಾಡ್ತೀನಿ, ಸರ್ಕ್ಯೂಟ್ 1 ಯಾವ ಥರ ಇದೆ ಡಿಸೈನು, ಈ ಥರ ಡೈರೆಕ್ಟ್ ಗೆರೆಗಳಿದ್ದಾವೆ. ಸರ್ಕ್ಯೂಟ್ 1, ಓಕೆ, ಲೆಟ್ ಸ್ಟಾರ್ಟ್. ಸೊ ನಾನು ಏನು ಮಾಡ್ತೀನಿ, ಇಲ್ಲಿಂದ ತೊಗೊಳ್ತೀನಿ, ಇಲ್ಲಿಂದ ಸರ್ಕ್ಯೂಟ್ 1 ತೊಗೊಂಡಿದ್ದೀನಿ, ತೊಗೊಂಡು ಇಲ್ಲಿಗೆ ಬರ್ತೀನಿ. ಇಲ್ಲಿಂದ ಕೆಳಗಡೆ ಬೋರ್ಡ್ಗೆ ಹೋಗುತ್ತೆ, ಬೋರ್ಡಿಂದ ಮತ್ತೇನಾಗುತ್ತೆ, ಸ್ಟ್ರೈಟಾಗಿ ಈ ಥರ ಬರುತ್ತೆ. ಸ್ವಲ್ಪ ಕ್ರಾಸ್ ಆಗಿದೆ, ಯು ಚೆಕ್ ಇಟ್. ಓಕೆ, ಇಲ್ಲಿ ತನಕ ಹೋಗುತ್ತೆ, ಇಲ್ಲಿಂದ ಈ ಲ್ಯಾಂಪಿಗೆ ಒಂದು ಹೋಗುತ್ತೆ, ಇಲ್ಲಿಂದ ಫ್ಲೋರ್ಸೆಂಟ್ ಲ್ಯಾಂಪ್ಗೆ ಹೋಗುತ್ತೆ, ಇಲ್ಲಿಂದ ಮೀಟ್ರ್ ಬೋರ್ಡ್ಗೆ ಹೋಗುತ್ತೆ. ಓಕೆ, ನೆಕ್ಸ್ಟ್ ಈ ಪಾಯಿಂಟಿಂದ ಗೋಡೆ ಪಕ್ಕದಲ್ಲಿ ಬಂದು ಈ ಸ್ವಿಚ್ ಕನೆಕ್ಟ್ ಆಗುತ್ತೆ, ಇಲ್ಲಿಂದ ಇಲ್ಲೇ ಕನೆಕ್ಟ್ ಆಗುತ್ತೆ. ಸೊ ಇದು ಸರ್ಕ್ಯೂಟ್ 1 ಮುಗೀತು. ಸರ್ಕ್ಯೂಟ್ 2 ಏನು ಮಾಡ್ತೀನಿ ನಾನು, ಈ ಕಡೆ ಸರ್ಕ್ಯೂಟ್, ಆಮೇಲೆ ನೋಡಿ ಈ ಬೋರ್ಡಿಂದ ಇದಕ್ಕೊಂದು ಬೇಕಾಗುತ್ತೆ. ಓಕೆ, ಇದು ಸರ್ಕ್ಯೂಟ್ 1 ಮುಗೀತು. ಸರ್ಕ್ಯೂಟ್ 2 ತೊಗೊಳ್ತೀನಿ. ಸರ್ಕ್ಯೂಟ್